Praise the Lord. Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ. ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ಪ್ರೀತಿಯು, ಶಾಂತಿಯು, ಸಮಾಧಾನವು, ಅನ್ಯೋನ್ಯತೆಯು, ಐಕ್ಯತೆಯು, ಪವಿತ್ರ ಆತ್ಮರವರ ಪ್ರಸಾದವು ನಿಮ್ಮೆಲ್ಲರೊಡನೆ ಇರಲಿ. ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್. ಪ್ರಿಯರೇ, ನಮ್ಮ ಜೀವನದಲ್ಲಿ ಹೋರಾಟ ಇಲ್ಲದೆ ಇರಲಿಕ್ಕೆ ಸಾಧ್ಯನಾ? ಹೋರಾಟ ಇಲ್ಲದ ಜೀವನ ನಮ್ಮ ಜೀವನವಾಗಿದೆಯಾ? ಯಾರಲ್ಲಿ ಆದರೂ ಹೋರಾಟ ಇಲ್ಲದಂತ ಜೀವನವಿದೆಯಾ? ಹೋರಾಟವಿಲ್ಲದ ಸಂಸಾರವಿದೆಯಾ? ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್, ಪ್ರೈಸ್ ದಿ ಲಾರ್ಡ್. ಜೀವನದಲ್ಲಿ ಹೋರಾಟ ಬಂದಾಗ ಅದಕ್ಕೆ ಒಂದು ಅಂತ್ಯವಿದೆ. ಕೆಲ ಸಾರಿ ಆ ಜೀವನವೆಂಬ ಹೋರಾಟದಲ್ಲಿ ಮನುಷ್ಯರಾದವರು ಅಂತ್ಯ ಮಾಡದಿದ್ರೆ, ಅದನ್ನು ಮುಕ್ತಾಯಗೊಳಿಸದೆ ಹೋದರೆ ದೇವರು ಮುಕ್ತಾಯಗೊಳಿಸ್ತಾರೆ. ನಮ್ಮಲ್ಲಿ, ನಮ್ಮ ಕುಟುಂಬದಲ್ಲಿ ಆಗ್ಬೋದು, ವೈಯಕ್ತಿಕವಾಗಿ ಆಗ್ಬೋದು, ನಮ್ಮಲ್ಲಿ ಬರುವಂತ ಹೋರಾಟಗಳನ್ನು ನಾವಾಗಿ ನಾವೇ ನಿಲ್ಲಿಸಿಕೊಳ್ಳದೆ ಹೋದರೆ ದೇವರದನ್ನು ನಿಲ್ಲಿಸ್ತಾರೆ. ಯಾಕೆಂದರೆ ಅವರಿಗೆ ಗೊತ್ತು ಯಾವಾಗ ನಿಲ್ಲಿಸಬೇಕು ಅಂತೇಳಿ. ಎಲ್ಲರ ಜೀವನದಲ್ಲಿಯೂ ಹೋರಾಟವಿದೆ. ಎಲ್ಲರ ಜೀವನದಲ್ಲಿ ಹೋರಾಟ ಇದ್ದರೂ ಸಹ ಆ ಹೋರಾಟವನ್ನು ಜಯಿಸುವಂತಹ ಶಕ್ತಿಯನ್ನು ಕೊಡುವಂಥದ್ದು ದೇವರು. ಆ ದೇವರ ಶಕ್ತಿ ಎಷ್ಟರ ಮಟ್ಟಿಗೆ ನನ್ನಲ್ಲಿ ಪ್ರಕಟವಾಗ್ತಾ ಇದೆ ಎಂಬ ಅನುಭವಗಳು ನಮಗಾಗಬೇಕು. ನಾನಿವತ್ತು ನನ್ನ ಜೀವನವನ್ನ ನನ್ನ ಜೀವನದ ಬಗ್ಗೆ ನಾನು ಹಲವಾರು ಪ್ಲಾನ್ಗಳನ್ನು ಮಾಡ್ತಾ ಇದ್ದೇನೆ. ಹೌದಲ್ಲ, ನಾವು ಮಾಡ್ತಾ ಇರ್ತೇವೆ. ಇದರಲ್ಲಿ ಸೋಲು ಗೆಲುವನ್ನು ನಾವು ಅಪೇಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಸೋಲ್ತೀನಿಂದ ಗೊತ್ತಾಗೋದಿಲ್ಲ, ಅಥವಾ ನಾನು ಜಯಿಸ್ತೇನೆ ಅಂತ ಗೊತ್ತಾಗೋದಿಲ್ಲ. ಆದರೆ ಸೋಲಿಗೂ ಕಾರಣ ದೇವರೇ ಆಗಬಹುದು, ಗೆಲುವಿಗೂ ಕಾರಣ ದೇವರೇ ಆಗಬಹುದು. ಸೋಲಿಗೆ ಕಾರಣ ಯಾಕೆ ದೇವರಾಗಬಹುದು ಎಂದು ಹೇಳುವಾಗ, ನಾನು ಸೋತುವಾಗ, ಆ ಸೋತು ಹೋದಂಥ ವಿಧಾನವನ್ನು, ಸೋತು ಹೋದ ಕಾರಣವನ್ನು ನಾನು ಕಂಡುಕೊಂಡು ಮತ್ತೆ ನಾನು ಜಯಿಸಲು ಸಾಧ್ಯವಾಗುತ್ತದೆ. ಸಂತ ಪೌಲರು ಹೇಳುತ್ತಾರೆ, ಬಾಳಿನ ಓಟ ಪಂದ್ಯದಲ್ಲಿ ನಾನು ಓಡುತ್ತಾ ಇದ್ದೇನೆ, ಬಿದ್ದರೂ ನಾನು ಎದ್ದು ಹಿಂತಿರುಗಿ ನೋಡದೆ ಓಡುತ್ತೇನೆ ಎಂಬುದಾಗಿ. ಬಾಳಿನ ಓಟ ಪಂದ್ಯ ಸೋತರೂ ಅಲ್ಲಿ ದೇವರ ದಯೆ ನಮಗೆ ಅಧಿಕವಾಗಿರುತ್ತದೆ. ಗೆದ್ದೆ ಎಂದು ಸಂತೋಷ ಪಡುವುದಕ್ಕಿಂತ ಸೋತೆ ಎಂದು ಹೇಳುವಾಗ ನಮಗೆ ಅನುಭವ ಹೆಚ್ಚಾಗ್ತದೆ. ನಾನು ಎಲ್ಲಿ ಸೋತೆ, ಯಾಕೆ ಸೋತೆ ಎಂಬುದು ನಮಗೆ ಅರಿವಾಗ್ತದೆ. ಗೆದ್ದು ಬಿಟ್ಟರೆ ನಮಗೇನೂ ಗೊತ್ತಾಗೋದಿಲ್ಲ. ಆದ್ದರಿಂದ ಎಲ್ಲ ಗೆದ್ದವನಿಗಿಂತ ಸೋತವನೇ ಶ್ರೇಷ್ಠ. ಗೆದ್ದವನಿಗಿಂತ ಸೋತವನೇ ಶ್ರೇಷ್ಠ. ಯಾಕೆಂದರೆ ಗೆದ್ದವನು ತಾನು ಓಡ್ತಾ ಇರ್ತಾನೆ ಅಷ್ಟೇನೆ, ಆದರೆ ಸೋತವನು ತಾನು ಯಾಕೆ ಸೋತೆ ಎಂಬುದನ್ನು ಕುರಿತು ಯೋಚನೆ ಮಾಡ್ತಾನೆ. ಹಾಗೂ ತನ್ನನ್ನು ಇನ್ನಷ್ಟು ಪ್ರಬಲ ಮಾಡಿಕೊಳ್ಳೋದಕ್ಕೆ, ಶಕ್ತಪಡಿಸಿಕೊಳ್ಳೋದಕ್ಕೆ ಅವನು ಪ್ರಯತ್ನಿಸುತ್ತಾನೆ. ಸೋತವನು ಶ್ರೇಷ್ಠನು, ಗೆದ್ದವನು ಶ್ರೇಷ್ಠನು. ಯಾರು ಶ್ರೇಷ್ಠ? ಗೆದ್ದವ ಗೆಲ್ತಾ ಇದ್ದಾನೆ, ಹೋಗ್ತಾ ಇದ್ದಾನೆ, ಆದರೆ ಸೋತವ ಒಂದೊಂದು ಸಾರಿಯೂ, ಒಂದೊಂದು ಕ್ಷಣದಲ್ಲಿಯೂ ತನ್ನ ಜೀವನದಲ್ಲಿ ಕೂತು ನಾನು ಯಾಕೆ ಸೋತು ಹೋದೆ, ನನಗೆ ಯಾಕೆ ಹೀಗೆ ಆಯಿತು, ನಾನು ಏನು ಮಾಡಿದೆ, ಯಾರು ನನಗೆ ಏನು ಮಾಡಿದ್ರು ಎಂಬುದನ್ನು ಕುರಿತು ಯೋಚಿಸುವಾಗ
ಲೋಕದ ಚಿಂತೆಗಳು ಅವನನ್ನ ಸಮೃದ್ಧಿಯಾಗಿ ಅವನನ್ನ ತಯಾರು ಮಾಡುತ್ತದೆ, ಸಿದ್ಧ ಮಾಡುತ್ತದೆ. ಪ್ರೈಸ್ ದಿ ಲಾರ್ಡ್, ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಸೋತವನು ಗೆದ್ದಂತೆ. ಪ್ರಿಯರೇ, ನಾವು ಈ ಲೋಕದ ಇತಿಹಾಸದಲ್ಲಿ, ಇತಿಹಾಸ ಪುಟದಲ್ಲಿ ನಾವು ನೋಡೋದು, ನಿಮ್ಮ ಹತ್ರ ಒಂದು ಪ್ರಶ್ನೆ. ಒಬ್ಬ ನೋವಿಗಾಗಿ ಹೇಳ್ತಾನೆ, ನಿಜ ಅಲ್ಲ? ನೋವಿಗಾಗಿ ಒಬ್ಬ ಆಳ್ತಾನೆ, ದುಃಖಕ್ಕಾಗಿ ಹೇಳ್ತಾನೆ, ರೋಗಕ್ಕಾಗಿ ಹೇಳ್ತಾನೆ, ವೇದನೆಗಾಗಿ ಹೇಳ್ತಾನೆ, ಸಾಲಕ್ಕಾಗಿ ಹೇಳ್ತಾನೆ, ಸಮಸ್ಯೆಗಾಗಿ ಹೇಳ್ತಾನೆ. ಎಲ್ಲದಕ್ಕೂ ಮನುಷ್ಯರು ನಾವು ಆಳ್ತಾ ಇರ್ತೇವೆ. ಆದರೆ ಎರಡೂ ಕಾರ್ಯಕ್ಕಾಗಿ ಆಳುವಂತ ವ್ಯಕ್ತಿಗಳಿದ್ದಾರೆ. ಎರಡೂ ಕಾರ್ಯಗಳಿಗಾಗಿ ಆಳ್ತಾರೆ. ಯಾವ ಕಾರ್ಯಕ್ಕಾಗಿ? ಯಾರು ಅದು ವ್ಯಕ್ತಿ? ಎರಡೂ ಕಾರ್ಯ ಕೇಳುವಂತ ವ್ಯಕ್ತಿ ಯಾರು? ರಿಸರ್ವ್ ಹಲಲೀಯ, ಹಲಲೀಯ. ಯಾರು ಕಂಡುಕೊಳ್ಳಬೇಕು, ಕಂಡುಕೊಳ್ಳಬೇಕು. ಮನುಷ್ಯ ಸೋತಾಗಲೂ ಆಳ್ತೇವೆ ಅಲ್ಲ, ಗೆದ್ದಾಗಲೂ ಆಳ್ತೇವೆ. ಸೋತಾಗಲೂ ಆಳ್ತೇವೆ, ಗೆದ್ದಾಗಲೂ ಆಳ್ತೇವೆ. ಏನು ವ್ಯತ್ಯಾಸ? ಸಂತೋಷ ಬಂದಾಗಲೂ ಆಳ್ತೇವೆ, ದುಃಖ ಬಂದಾಗಲೂ ಆಳ್ತೇವೆ. ಏನು ವ್ಯತ್ಯಾಸ? ಹೌದಲ್ಲ, ಸಂತೋಷ ಬಂದಾಗಲೂ ಆಳ್ತೇವೆ, ದುಃಖ ಬಂದಾಗಲೂ ಆಳ್ತೇವೆ, ಸೋತಾಗಲೂ ಆಳ್ತೇವೆ, ಗೆದ್ದಾಗಲೂ ಆಳ್ತೇವೆ. ಮನೆ ಕಟ್ಟಕ್ ಮುಂಚೆ ಸಾಲ ಮಾಡಿನೂ ಆಳ್ತೇವೆ, ಮನೆ ಕಟ್ಟಿ ಆದ್ಮೇಲೂ ಆಳ್ತೇವೆ. ಮದುವೆ ಆದರೂ ಆಳ್ತೇವೆ, ಮದುವೆ ಆಗದೆ ಇದ್ರೂ ಆಳ್ತೇವೆ. ಮಕ್ಕಳು ಆಗದೆ ಇದ್ರೂ ಆಳ್ತೇವೆ, ಮಕ್ಕಳು ಆದರೂ ಆಳ್ತೇವೆ. ಏನು ವ್ಯತ್ಯಾಸ ಹೇಳಿಯಲ್ಲ? ಏನು ವ್ಯತ್ಯಾಸ? ಎಲ್ಲದಕ್ಕೂ ಅಳು. ಎರಡಕ್ಕೂ ಮನುಷ್ಯ ನಾವು ಆಳ್ತಾ ಇದ್ದೇವೆ. ಒಂದಕ್ಕೆ ಹತ್ತಿರ ಪರವಾಗಿಲ್ಲ. ಒಂದು ಮಗು ಇಲ್ಲ ಅಂದ್ರೆ ಅಯ್ಯೋ ನನಗೆ ಮಗು ಆಗ್ಲಿಲ್ಲ, ಆಗ್ಲಿಲ್ಲ, ಆಗ್ಲಿಲ್ಲ ಅಂತ ಅಳ್ತೇವೆ. ಮಗು ಆದ್ಮೇಲೆ ಅದಕ್ಕೂ ಅಳ್ತೇವೆ. ಯಾತಕ್ಕೆ? ಯಾವ ಕಾರಣಕ್ಕಾಗಿ ಅಳುವುದು? ಯಾವ ಕಾರಣಕ್ಕಾಗಿ ಸಂತೋಷ ಪಡುವುದು? ಸಂತೋಷ ಪಡುವುದು ಯಾತಕ್ಕಾಗಿ? ಗುಡ್. ಸಂತೋಷದ ಕಣ್ಣೀರು, ವೆರಿ ಗುಡ್, ಗಾಡ್ ಬ್ಲೆಸ್ ಯು. ಬೇರೆಯೊಬ್ರು ಏನ್ ಹೇಳ್ತೀರಿ? ಬೇರೆ ಏನ್ ಹೇಳ್ತೀರಿ? ಯಾತಕ್ಕಾಗಿ ಹೇಳ್ತೇವೆ? ನಮ್ಮ ತ್ರೇಸ ಅವ್ರಿಗೆ ಚೆನ್ನಾಗಿ ಗೊತ್ತು ಅಂತ ಕಾಣ್ತದೆ ಅಳ್ಳಿಕ್ಕೆ. ಹೌದಾ ಸಿಸ್ಟರ್, ಅಳ್ತೀರಾ? ನಿಮ್ಗೆ ಅಳ್ಳಿಕ್ಕೆ ಬರ್ತದ? ದುಃಖದಲ್ಲಿ ಮಾತ್ರ ಅಳ್ತೀರಾ ಅಥವಾ ಸಂತೋಷದಲ್ಲಿ, ತುಂಬಾ ಸಂತೋಷದಲ್ಲಿ ತುಂಬಾ ಅಳ್ತೀರಾ? ದೇವರ ಕೊಡುಗೆ, ನಗು ದೇವರ ಕೊಡುಗೆ, ಅಳುವುದು ದೇವರ ಕೊಡುಗೆನಾ ಅಥವಾ ಅಳುವುದೇ ದೇವರ ಕೊಡುಗೆನಾ ಅಥವಾ ಸಂತೋಷ ಅಳುವುದು ದೇವರ ಕೊಡುಗೆನಾ? ಯಾವುದು ದೇವರ ಕೊಡುಗೆ? ಯಾವುದು ಜೋಯಲ್ ಫರ್ನಾಂಡಿಸ್? ಯಾವುದು ದೇವರ ಕೊಡುಗೆ? ಅಳುವಾಗ ನೋವು ಬಂದ ಅಳುವಾಗ ಅಳುವುದ ಅಥವಾ ಸಂತೋಷ ಬಂದಾಗ ಅಳುವುದ ದೇವರ ಕೊಡುಗೆ? ಯಾವುದು ದೇವರ ಕೊಡುಗೆ? ಯಾಕೆಂದ್ರೆ ಸುನೀತಾ ಕುಟ್ಟಿನ ಹೇಳ್ತಾ ಇದ್ದಾರೆ ದೇವರ ಕೊಡುಗೆ ಎಂಬುದಾಗಿ. ಮಿಸ್ಟೇಕ್ ಮಾಡ್ಬಿಟ್ರು, ಅರ್ಧ ಅಲ್ಲ, ಅಳೋದು. ಓಕೆ, ಅಳೋದು ದೇವರ ಕೊಡುಗೆನಾ? ಅಪ್ಪ ಪರವಾಗಿಲ್ಲ, ಸಾರ್ಥಕವಾಯ್ತು, ಇವತ್ತಿಂದ ನಾನು ಕಲ್ತ್ಕೊಂಡು ಬಿಡ್ತೀನಿ. ಅಪ್ಪ ಎಲ್ಲರೂ ಅಳ್ತಾನೇ ಇರೋಣ, ದೇವರ ಕೊಡುಗೆ ಅದು. ಪ್ಲೀಸ್ ನೋಡು. ಓಕೆ, ಸೊ ಅಳೋದು ದೇವರ ಕೊಡುಗೆ. ಓಕೆ ಸುನೀತಪ್ಪ, ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಬೇರೆ ಇನ್ಯಾರೇನು ಹೇಳ್ತೀರಿ?
ನಗುವುದು ಅಳುವುದು ಮನುಷ್ಯನ ಸ್ವಭಾವ. ನೋವು ಬಂದಾಗ ಅಯ್ಯೋ ನನಗೆ ಆಗ್ತಾ ಇಲ್ಲ ಸಹಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನೋವಿಗಾಗಿ ಹೇಳ್ತೇವೆ. ಸಂತೋಷ ಬಂದಾಗ ಅಯ್ಯೋ ಎಂತ ಸಂತೋಷ, ತನಗಾಗಿ ತನಗೆ ಅರಿವಿಲ್ಲದೆಯೇ ಕಣ್ಣಲ್ಲಿ ನೀರು ಹರಿದು ಬತ್ತಿ ಒಮ್ಮೆ ಬರ್ತದೆ. ಸಂತೋಷಕ್ಕೋಳು ದುಃಖಕ್ಕೋಳು, ಅಯ್ಯೋ ಹೀಗೆ ಆಗಿ ಹೋಯ್ತಲ್ಲ ಅನ್ನುವಂಥ ಬೇಸರ, ಅಯ್ಯೋ ಇಷ್ಟು ಕಾಲ ನನಗೆ ಮಗುವೇ ಆಗಲಿಲ್ಲ ಅಂತ ಬೇಸರ, ಇಲ್ಲಿ ಮಗುವಾಯ್ತಲ್ಲ ಅನ್ನೋ ಸಂತೋಷ. ಪ್ರೀಸರು ಪ್ರೀಸರು ಹಾಲೆಲೂಯ ಹಾಲೆಲೂಯ. ಅಲ್ಲಿ ಯಾವುದು ಪ್ರಿಯರೇ, ಜೀವನದಲ್ಲಿ ನಗು ಅಳು ಎಂಬುವುದಕ್ಕೆ ವ್ಯತ್ಯಸ್ತವಿಲ್ಲ. ನಾವು ಅದನ್ನು ಹೇಗೆ ತೆಗೆದುಕೊಳ್ಳುತ್ತೇವೋ ಅದರ ಮೇಲೆ ಅದು ತೀರ್ಮಾನಿಸಲ್ಪಡುತ್ತದೆ. ಸೊ ಅಳುವುದು ಮನುಷ್ಯ ಸ್ವಭಾವ, ನಗುವುದು ಮನುಷ್ಯ ಸ್ವಭಾವ, ಅಳುವುದು ಮನುಷ್ಯ ಸ್ವಭಾವ, ಸಂತೋಷ ಪಡುವುದು ಸಹ ಮನುಷ್ಯ ಸ್ವಭಾವ. ಪ್ರೀಸ್ ಲಾರ್ಡ್ ಹಾಲೆಲೂಯ ಹಾಲೆಲೂಯ ಹಾಲೆಲೂಯ. ಪ್ರಿಯರೇ ಈ ದಿನದಲ್ಲಿ ನಾವು ನಿಜ, ಆದರೆ ಸಂತೋಷದಲ್ಲಿ ಅಳುವಂತಹ ಒಂದು ಸಂತೋಷ ಇದೆ. ಎಷ್ಟು ಜನ ಅನುಭವಿಸ್ತಾ ಇದ್ರೆ ನನಗೆ ಗೊತ್ತಿಲ್ಲ. ಆಧ್ಯಾತ್ಮಿಕವಾಗಿ ಸಂತೋಷಿಸುವಂಥದ್ದು, ಆಧ್ಯಾತ್ಮಿಕವಾಗಿ ಕಣ್ಣೀರು ಬರುವಂಥದ್ದು, ದೇವರು ನನ್ನೊಂದಿಗಿದ್ದಾರೆ, ಮೈ ಗಾಡ್ ಜೀಸಸ್ ವಿತ್ ಮೀ, ದೇವರು ನನ್ನೊಂದಿಗಿದ್ದಾರೆ ಎಂಬ ಸಂತೋಷದಿಂದ ಅಳುವಂತ ಅಳು ಯಾರಿಗಿದೆ? ಎಷ್ಟು ಜನ ಇದನ್ನು ಅನುಭವಿಸ್ತಾ ಇದ್ದೇವೆ? ಕಷ್ಟದಲ್ಲೋ ದುಃಖದಲ್ಲೋ ನೋವಿನಲ್ಲಿಯೋ ವೇದನೆಯಲ್ಲಿಯೋ ಸಾಲದಲ್ಲಿಯೋ ಸಮಸ್ಯೆಯಲ್ಲಿಯೋ ಗೊಂದಲದಲ್ಲಿಯೋ ಅವಮಾನದಲ್ಲಿಯೋ ನಿಂದೆಯಲ್ಲಿಯೋ ಪ್ರತಿಯೊಂದರಲ್ಲಿಯೋ ದೇವರು ನನ್ನೊಡನೆಯಿದ್ದಾರೆ ಎಂಬುದಾಗಿ ಸಂತೋಷದಿಂದ ಅಳುವರೆಷ್ಟು ಬಂದಿದ್ದೇವೆ? ಸಂತೋಷದಿಂದ, ದುಃಖದಿಂದ ಅಲ್ಲ. ಯಾಕೆಂದ್ರೆ ಎಲ್ರು ಏನ್ ಹೇಳ್ತೇವೆ, ಅಯ್ಯೋ ಇದು ಬಂದ್ಬಿಡ್ತಲ್ಲಪ್ಪ, ಅಯ್ಯೋ ಈಗ ಆಗಿಬಿಡ್ತಲ್ಲಪ್ಪ, ಈಗ ನಾನು ಮೋಸವಾಗಿ ಬಿಟ್ನಲ್ಲಪ್ಪ, ಅಯ್ಯೋ ನನಗೆ ರೋಗ ಬಂದ್ಬಿಡ್ತಲ್ಲಪ್ಪ, ಅಯ್ಯೋ ಪ್ರೆಷರ್ ಆಗಿಬಿಡ್ತಲ್ಲಪ್ಪ, ನಾನು ಸತ್ತು ಹೋಗ್ತೀನಿ ಡಾಕ್ಟರ್ ಹೇಳ್ಬಿಟ್ಟಿದಾರಲ್ಲಪ್ಪ, ಎಲ್ಲ ಅಳ್ತಾ ಇರ್ತೇವೆ. ಆದರೆ ದುಃಖದಲ್ಲೂ ನೋವಿನಲ್ಲೂ ಸಾಲದಲ್ಲಿಯೋ ಅವಮಾನದಲ್ಲಿಯೋ ನಿಂದನೆಯಲ್ಲಿಯೋ ಆ ಪ್ರಭುವನ್ನು ಸ್ಮರಿಸುತ್ತಾ ಅಳುವವರೆಷ್ಟು ಮಂದಿ ಇದ್ದೇವೆ? ಸಂತೋಷಕ್ಕಾಗಿ ಸಂತೋಷದಿಂದ ಅಳುವರೆಷ್ಟು ಮಂದಿ ಇದ್ದೇವೆ? ದೇವರು ನನ್ನೊಂದಿಗೆ ಇದ್ದಾರೆ ಎಂಬ ಧೈರ್ಯವನ್ನು ಪಡೆದುಕೊಂಡರೆ ಎಷ್ಟು ಮಂದಿ ಇದ್ದೇವೆ? ಇದು ಮುಖ್ಯ, ಇದು ಮುಖ್ಯ. ಪ್ರಿಯರೇ ಈ ಸ್ವರ್ಗ ಯಾತ್ರೆಯ ಧ್ಯಾನಕ್ಕಾಗಿ ಪ್ರಭು ಯೇಸುವಿನ ನಾಮದಲ್ಲಿ ನಿಮ್ಮೆಲ್ಲರನ್ನ ಇಂದು ನಾನು ಸ್ವಾಗತಿಸುತ್ತೇನೆ. ಕ್ರಿಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ ಎಂಬಂತ ಈ ಧ್ಯಾನಕ್ಕೆ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತೇನೆ. ಸೊ ವೆಲ್ಕಮ್ ಟು ಯು ಆಲ್, ಪೀಸ್ ಬಿ ವಿತ್ ಯುವರ್ ಫ್ಯಾಮಿಲಿ. ದಯವಿಟ್ಟು ನಿಮ್ಮೆಲ್ಲ ಫೇಸ್ಬುಕ್ ಗ್ರೂಪ್ಗಳಿಗೆ ದಯವಿಟ್ಟು ಶೇರ್ ಮಾಡಿ, ಪ್ರತಿಯೊಬ್ಬರನ್ನ ಆಹ್ವಾನಿಸಿ ಪ್ರಿಯರೇ. ಹಾಗೂ ಧ್ಯಾನ ಕಳೆದ ಮೇಲೆ ಈ ಲಿಂಕ್ ಅನ್ನ ತೆಗೆದು, ದಯವಿಟ್ಟು ನಿಮ್ಮ ಲಿಂಕ್ ಅನ್ನ ತೆಗೆದು ಎಲ್ಲಗಳಿಗೆ ವಾಟ್ಸಪ್ ಗ್ರೂಪ್ಗಳಿಗೂ ಸಹ ಶೇರ್ ಮಾಡಿ. ಹೀಗೆ ಪ್ರಿಯರೇ, ನಾವು ದೇವರು ನನ್ನೊಂದಿಗಿದ್ದಾರೆ ಎಂಬಂತ ಅಚಲವಾದ ವಿಶ್ವಾಸ ನಮಗಿರಬೇಕು. ನಿನ್ನೆ ನಾವು ಧ್ಯಾನಿಸ್ತೇವೆ ದೇವರು ನಮ್ಮೊಂದಿಗಿದ್ದಾರೆ ಅಂದ್ರೆ ನನ್ನೊಂದಿಗೆ ದೇವರು ಇರ್ಬೇಕಾದ್ರೆ ಏನೆಲ್ಲ ಮಾಡ್ತಾರೆ. ದೇವರು ನಮ್ಮೊಂದಿಗಿದ್ರೆ ದೇವರು ಯಾವ ವಿಧದಲ್ಲ ನಮ್ಮನ್ನು ಸಂರಕ್ಷಿಸ್ತಾರೆ, ಅಥವಾ ದೇವರು ನಮ್ಮೊಂದಿಗಿದ್ರೆ ನಾವು ಹೇಗೆ ಇರ್ತೇವೆ ಎಂಬುವಂತಹ ಅನುಭವಗಳು. ಕ್ರಿಸ್ತರ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅದೇ ಇಮ್ಯಾನುವೆಲ್, ಕರ್ತರು ನಿಮ್ಮೊಡನೆ ಇದ್ದಾರೆ. ಹೌದು ಪ್ರಿಯರೇ, ರೋಮನರಿಗೆ ಬರೆದ ಪತ್ರ 8:34 ರೋಮನರಿಗೆ ಬರೆದ ಪತ್ರ 8:34 ಏನದು? ದೇವರೇ ನಮ್ಮನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವರು. ಹಾಲೆಲೂಯ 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 ಹಾಲೆಲೂಯ. ದೇವರೇ ಅವರನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ಅವರನ್ನು ದೋಷಿಗಳೆಂದು ನಿರ್ಣಯಿಸುವವರು ಯಾರು? ದೇವರೇ ನಿರ್ದೋಷಿ ಎಂದು ತೀರ್ಮಾನಿಸಿದ್ದಾರೆ. ಒಂದನ್ನು ಸಹೋದರನೇ ಸಹೋದರಿಯೇ, ನಿನ್ನನ್ನು ದೇವರು ನಿರ್ದೋಷಿ ಎಂದು ತೀರ್ಮಾನಿಸಿರುವಾಗ ನಾನು ನಿಮ್ಮನ್ನು ನೋಡಿ ಏ ಇವಳು ಸರಿಯಿಲ್ಲ ಇವನು ಸರಿಯಿಲ್ಲ ಅಂತ ಹೇಳೋದಕ್ಕೆ ಯೋಗ್ಯ ಯಾರು? ನೋಬಡಿ ಕ್ಯಾನ್ ಟೋಲ್ ದಟ್. ಅದೇ ವಿಧಿಸುವಂಥದ್ದು, ಅದೇ ವಿಧಿಸುವಂಥದ್ದು. ನೋಡಿ ದೇವರ ಪ್ರೀತಿಯನ್ನು ನೋಡಿ ಪ್ರಿಯರೇ, ವಾಕ್ಯ ಎಷ್ಟು ಸುಂದರವಾಗಿ ಹೇಳ್ತಾ ಇದೆ ನೋಡಿ ಪ್ರಿಯರೇ. ಸುನಿ ಅದು ರೈಟ್ ಮಾಡಿಯಪ್ಪ, ಎಷ್ಟು ಸುಂದರವಾಗಿ ದೇವರ ವಾಕ್ಯ ಹೇಳ್ತಾ ಇದೆ. ಹಾಲೆಲೂಯ
ಹಲಲೀಯಾ ಹಲಲೀಯಾ ಇಲ್ಲ ಸರಿಯಾಗಿ ಸರಿಯಾಗಿ ವಾಕ್ಯನ ನೋಡಿ ಹಾಕಿ ರೋಮರಿಗೆ ಬರೆದ ಪತ್ರ 8ನೇ ಅಧ್ಯಾಯದಲ್ಲಿ ಸರಿಯಾಗಿ ನೋಡಿ ಹಾಕಿ ನಾನು ಹೇಳಿದಂತ ವಾಕ್ಯವನ್ನು ಹಾಕಿ ಮೂವತ್ಮೂರು ವಾಕ್ಯ ಮೂವತ್ಮೂರು ಮೂವತ್ನಾಲ್ಕು ವಾಕ್ಯ ಸರಿ ನಾನು ಹೇಳಿಬಿಡ್ತೇನೆ ನಿಮಗೆ ಕನ್ಫ್ಯೂಸ್ ಆಗೋದು ಬೇಡ ಕನ್ಫ್ಯೂಸ್ ಆಗೋದಕ್ಕೆ ಬದಲಾಗಿ ನಾನು ನಿಮ್ಮನ್ನು ಹೇಳ್ತೇನೆ ಮತ್ತೆ ನೀವು ಅದರ ವಾಕ್ಯವನ್ನು ಹಾಕಬಹುದು ದೇವರೇ ಆರಿಸಿಕೊಂಡವರ ಮೇಲೆ ಯಾರು ತಾನೇ ದೋಷಾರೋಪಣೆ ಮಾಡಬಲ್ಲರು ದೇವರೇ ಅವರನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ಅವರನ್ನ ದೋಷಿಗಳೆಂದು ನಿರ್ಣಯಿಸುವವರು ಯಾರು ದೇವರೇ ನಿಮ್ಮನ್ನ ನಿರ್ದೋಷಿ ಎಂದು ಡಿಕ್ಲೇರ್ ಮಾಡಿ ಆಯ್ತು ನೋಡಿ ಕೆಲವು ಸರಿ ಏನಾಗ್ತದೆ ನಾವು ಏನೂ ತಪ್ಪು ಮಾಡೋದಿಲ್ಲ ನಾವು ಯಾವುದೇ ಪಾಪ ಮಾಡುವುದಿಲ್ಲ ಯಾವುದೋ ಕೆಟ್ಟದ್ದು ಮಾಡೋದಿಲ್ಲ ಆದರೆ ಪರರ ಕಣ್ಣಿನಲ್ಲಿ ಕೆಟ್ಟದ್ದಾಗಿರ್ತದೆ ಪರರು ಕೆಟ್ಟದಾಗಿ ನೋಡ್ತಾರೆ ಅಥವಾ ಪರರು ಬೇಕು ಎಂಬುದಾಗಿ ನಮ್ಮನ್ನು ನಾಶ ಮಾಡಲಿಕ್ಕೆ ಬರ್ತಾರೆ ನಮ್ಮನ್ನು ಯಾವುದಾದ್ರೂ ವಿಧದಲ್ಲಿ ನಮ್ಮ ಮೇಲೆ ದೋಷಾರೋಪಣೆ ಮಾಡಬೇಕು ಅಂತ ಬರ್ತಾರೆ ಒಂದು ನಮ್ಮ ಮೇಲೆ ಒಂದು ದೋಷವನ್ನು ಹಾಕಬೇಕು ನಮ್ಮ ಮೇಲೆ ಅಪವಾದವನ್ನು ಹೊರಿಸಬೇಕು ಎಂಬುದಾಗಿ ಬರ್ತಾರೆ ಯಾಕೆಂದರೆ ದೇವರು ನಿನ್ನನ್ನು ಆರಿಸಿಕೊಂಡಿದ್ದಾರೆ ಎಂಬುದಾದರೆ ದೇವರು ನನ್ನನ್ನು ಆರಿಸಿಕೊಂಡಿದ್ದಾರೆ ಎಂಬುದಾದರೆ ಯಾರು ಯಾವ ವಿಧದಲ್ಲಿಯೂ ತಾನೆ ಯಾರು ತಾನೇ ದೋಷಾರೋಪಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ ಯಾಕೆಂದರೆ ದೇವರೇ ನಮ್ಮನ್ನ ನಿರ್ದೋಷಿಗಳಿಂದ ತೀರ್ಮಾನ ಮಾಡಿದ್ದಾರೆ ಅದರಿಂದ ನಾವು ತಪ್ಪು ಮಾಡಲಿಲ್ಲ ಅಂದಾಗ ನಾವು ಟೆನ್ಷನ್ ಮಾಡ್ತಾ ಕೂತ್ಕೊಳ್ಬೇಕು ಟೆನ್ಷನ್ ಆಗ್ತದೆ ಈ ಲೋಕದ ವಿಷಯದಲ್ಲಿ ಟೆನ್ಷನ್ ಆಗ್ತದೆ ನಾನು ಮಾಡದೇ ಇರುವಂತಹ ತಪ್ಪನ್ನು ನಮ್ಮ ಮೇಲೆ ಹೊರಿಸಬೇಕಾದ್ರೆ ನಾವು ಮಾಡದೇ ಇರುವಂತಹ ಕಾರ್ಯವನ್ನು ನಾವು ಮಾಡೋದು ಅಂತ ಹೇಳಬೇಕಾದ್ರೆ ಜನರು ನಮ್ಮ ಮುಂದೆ ಇರುವವರು ಅಥವಾ ನಮ್ಮ ಸಮೂಹದಲ್ಲಿರುವವರು ಊರಿನಲ್ಲಿರುವವರು ಕುಟುಂಬದಲ್ಲಿರುವವರು ವಿಚಾರಣೆಯಲ್ಲಿರುವವರು ಸೊ ನಮ್ಮನ್ನು ಪ್ರೀತಿಸ್ತಾ ಇರುವಂತಹ ವ್ಯಕ್ತಿಗಳು ನಾವು ದೋಷಾರೋಪಣೆ ಮಾಡದೇ ಹೋದರೂ ಸಹ ನಮ್ಮನ್ನ ದೋಷಿಗಳು ಎಂದು ಹೇಳುವಾಗ ಅವಮಾನಿಸುವಾಗ ನಿಂದಿಸುವಾಗ ನಮ್ಮನ್ನ ದೂಷಿಸುವಾಗ ದೂಷಣೆಗೆ ಒಳಪಡಿಸುವಾಗ ನಮಗೆ ನೋವಾಗಿಯೇ ಆಗ್ತದೆ ಗಾಯ ಏಳ ತೀರದು ಆಗ್ತದೆ ಆದರೆ ಅವರು ಏನೇ ಹೇಳಿದ್ರು ನಿನ್ನ ಮೇಲೆ ನಮ್ಮ ಮೇಲೆ ಏನೇ ಹೇಳಿದ್ರು ಎಂತಹ ಭಯಂಕರವಾದ ದೋಷಾರೋಪಣೆ ಮಾಡಿ ಊರು ತುಂಬಾ ಬೇಡವಾದಂತಹ ಅಪಪ್ರಚಾರವನ್ನು ಮಾಡಿದರೂ ಸಹ ದೇವರೇ ನಮ್ಮನ್ನ ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ದೇವರೇ ನಿಮ್ಮನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿರುವಾಗ ನೀವು ನಿರ್ದೋಷಿ ಎಂದು ದೇವರಿಗೆ ಗೊತ್ತಿರಬೇಕಾದ್ರೆ ದೋಷಿಗಳೆಂದು ನಿರ್ಣಯಿಸಲಿಕ್ಕೆ ಬೇರೆ ಯಾರಿದ್ದಾರೆ ಯಾರಾದ್ರೂ ಇದ್ದಾರಾ ದೇವರ ಮುಂದೆ ನೀವು ದೋಷಗಳಿಲ್ಲ ಅಂದಮೇಲೆ ಟೆನ್ಷನ್ ಮಾಡ್ಕೊಳ್ಬಾರ್ದು ಹೇಳೋರು ಹೇಳ್ತಾ ಇರ್ತಾರೆ ಕಲ್ಲು ಬೀಸ್ತಾ ಇರ್ತಾರೆ ತೊಂದರೆ ಇಲ್ಲ ಸ್ವಲ್ಪ ನೋವಾಗ್ತದೆ ನೋ ಪ್ರಾಬ್ಲಮ್ ದೇವರ ಮುಂದೆ ನೀನು ನಿರ್ದೋಷಿ ಆಗಿದ್ದೀಯ ಯಾಕೆ ಚಿಂತೆ ಮಾಡಬೇಕು ಪ್ರಿಯರೇ ಯಾವಾಗ ಇದನ್ನ ಯಾಕೆ ಈ ಧ್ಯಾನಿಸ್ತಾ ಇದ್ದೇವೆ ಅಂದ್ರೆ ಪವಿತ್ರಾತ್ಮರು ಯಾಕೆ ಇದನ್ನ ಕಲಿಸಿ ಕೊಡ್ತಾ ಇದ್ದಾರೆ ಎಂಬುದಾದ್ರೆ ಈ ದಿನದ ಸಂದೇಶದಲ್ಲಿ ನೀನು ನಿರ್ದೋಷಿಯಾಗಿರುವಾಗಲೂ ನೀನು ನಿರ್ದೋಷಿಯಾಗಿ ನಿನ್ನ ಮೇಲೆ ಅಪವಾದಗಳನ್ನ ದೋಷಾರೋಪಣೆಗಳನ್ನ ಹೊರಿಸುವಾಗಲೂ ನೀನು ನಾನು ನಿನ್ನೊಂದಿಗೆ ಇದ್ದೇನೆ ಎಂಬ ವಿಶ್ವಾಸ ದೇವರು ನನ್ನೊಂದಿಗಿದ್ದಾರೆ ಎಂಬ ವಿಶ್ವಾಸ ನಿನಗಿದ್ದರೆ ನೀನು ಸಾಯುವುದಿಲ್ಲ ಪ್ರೀಸ್ ದಿ ಲಾರ್ಡ್ ಸಾಯುವುದಿಲ್ಲ ನಾಶವಾಗುವುದಿಲ್ಲ ಕುಡುಕನಾಗುವುದಿಲ್ಲ ವ್ಯಭಿಚಾರಿ ಆಗುವುದಿಲ್ಲ ಒಬ್ಬರು ಬಂದು ನಿನ್ನನ್ನು ವ್ಯಭಿಚಾರಿ ಎಂದು ಹೇಳಿದರು ನೀನು ವ್ಯಭಿಚಾರ ಮಾಡಿದೆ ಎಂದು ಹೇಳಿದರು ಯಾವುದೋ ಹುಡುಗಿಯರ ಜೊತೆ ಇದ್ದೆ ಪುರುಷನ ಜೊತೆ ಇದ್ದೆ ಎಂದು ಹೇಳಿದರು ಅಥವಾ ಕಳ್ಳತನ ಮಾಡಿದೆ ಎಂದು ಹೇಳಿದರು ಅಥವಾ ಯಾವುದೇ ವಿಧದಲ್ಲಿ ಅಸಂಘಟಿತವಾದಂತಹ ನುಡಿಗಳನ್ನ ಅಪವಾದಗಳನ್ನು ನಿನ್ನ ಮೇಲೆ ನನ್ನ ಮೇಲೆ ಹೊರಿಸಿದರೂ ಸಹ ದೇವರು ನನ್ನೊಂದಿಗಿದ್ದಾರೆ ಎಂಬ ವಿಶ್ವಾಸ ನಮ್ಮಲ್ಲಿದ್ದರೆ ನಾವು ದೇವರ ಮುಂದೆ ನಿರ್ದೋಷಿಗಳಾಗಿದ್ದೇವೆ ಎಂಬುದಾದರೆ ದೇವರು ನಮ್ಮೊಂದಿಗಿದ್ದಾರೆ ಎಂಬುದಾದರೆ ದೇವರು ನಮ್ಮನ್ನು ಸಾಯಲಿಕ್ಕೆ ಬಿಡುವುದಿಲ್ಲ ಯಾಕಂದ್ರೆ ದೇವರ ಮುಂದೆ ನಾವು ನಿರ್ದೋಷಿಗಳಾಗಿದ್ದೇವೆ ಇಸ್ ನಾಟ್ ಲೀವಿಂಗ್ ಯು ದೇವರು ಬಿಟ್ಟು ಬಿಡುವುದಿಲ್ಲ ನಿನ್ನನ್ನು ಕಾಯುತ್ತಾರೆ ನಿನ್ನನ್ನು ಇನ್ನೂ ಬಲಪಡಿಸುತ್ತಾರೆ ನಿನ್ನನ್ನು ಇನ್ನೂ ಶಕ್ತಿ ಪಡಿಸುತ್ತಾರೆ ದೇವರ ವಾಕ್ಯ ಹೇಳ್ತದೆ ನಿನ್ನನ್ನು ಎಲ್ಲಿ ಅಪಹಾಸ್ಯ ಮಾಡಿದರೂ ನಿನ್ನ ಎಲ್ಲಿ ಬಿದ್ದೆಯೋ ನಾನು ಅಲ್ಲಿಯೇ ನಿನ್ನನ್ನು ಮರಳಿ ಕಟ್ಟಿಸುತ್ತೇನೆ ಮರಳಿ ಕಟ್ಟುತ್ತೇನೆ ನಿನ್ನ ಎಲ್ಲಿ ಕೆಡವಲ್ಪಟ್ಟಿದೆಯೋ ಅಲ್ಲಿಯೇ ನಾನು ನಿನ್ನನ್ನು ಮರಳಿ ಕಟ್ಟುತ್ತೇನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಇದೆ
ದೇವರು ನನ್ನೊಂದಿಗಿದ್ದಾರೆ ಎಂಬುದಾದ್ರೆ ಪ್ರಿಯರೇ, ನಾನು ಯಾವುದಕ್ಕೂ ಅಂಜಿಕಾಗ್ಲಿಕ್ಕಿಲ್ಲ. ದೇವರೇ ನನ್ನ ಗುಲ್ಲ, ಕೊರತೆಯು ನನಗಿಲ್ಲ. ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾರೆ. ದೇವರೇ ನನ್ನ ಗುಲ್ಲ, ಕೊರತೆಯು ನನಗಿಲ್ಲ. ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾರೆ. ಯಾವಾಗ ದೇವರು ನಮ್ಮೊಂದಿಗೆ ಇರಬೇಕಾದ್ರೆ, ಕೀರ್ತನೆಗಾರ 23ನೇ ಅಧ್ಯಾಯದಲ್ಲಿ ಹೇಳುತ್ತಾನೆ, ದೇವರು ನಿನ್ನೊಂದಿಗೆ ಇರುವಾಗ ನೀನು ಸೋತು ಹೋಗಲಾರೆ, ನೀನು ಸೋತು ಹೋಗಲಾರೆ, ನೀನು ಕುಸಿದು ಹೋಗಲಾರೆ. ನಿನ್ನನ್ನು ಕುಸಿದು ಹೋಗಲಿಕ್ಕೆ ದೇವರು ಬಿಡುವುದಿಲ್ಲ. ಯಾಕೆಂದರೆ ದೇವರೇ ನಿನ್ನನ್ನು ನಿರ್ದೋಷಿ ಎಂದು ನಿರ್ಣಯಿಸಿದ್ದಾರೆ. ಯಾಕೆಂದರೆ ದೇವರ ಮುಂದೆ ನೀನು ನಿರ್ದೋಷಿ ಎಂದು ದೇವರಿಗೆ ಚೆನ್ನಾಗಿ ಗೊತ್ತು. ನಿನ್ನ ಆ ವಿಶ್ವಾಸ ದೇವರಿಗೆ ಗೊತ್ತು, ನಿನ್ನ ಪ್ರಾಮಾಣಿಕತೆ ದೇವರಿಗೆ ಗೊತ್ತು, ನಿನ್ನ ಪಶ್ಚಾತ್ತಾಪ ದೇವರಿಗೆ ಗೊತ್ತು. ಲೋಕಕ್ಕೆ ಏನು ಗೊತ್ತು? ನಿನ್ನ ಮುಂದೆ ಇರೋರಿಗೇನು ಗೊತ್ತು? ನಿನ್ನ ನನ್ನ ಮುಂದೆ ಇರೋರಿಗೆ ಗೊತ್ತಿರುವುದು ಒಂದೇ, ಇವನನ್ನ ಕೆಡವಬೇಕು, ಇವಳನ್ನ ಕೆಡವಬೇಕು, ಇವನನ್ನ ನಾಶಪಡಿಸಬೇಕು, ಇವಳನ್ನ ನಾಶಪಡಿಸಬೇಕು ಎಂಬುದು ಮಾತ್ರವಿರುತ್ತದೆ. ಇಲ್ಲಿ ಏನು ಸಂಭವಿಸುತ್ತದೆ ಗೊತ್ತಾ? ಇಲ್ಲಿ ನೀವು ಸಾಯೋದಿಲ್ಲ, ಸುಸೈಡ್ ಮಾಡಿ ಸಾಯೋದಿಲ್ಲ, ಅಥವಾ ನಿಮ್ಮ ಮೇಲೆ ಅಪಪ್ರಚಾರ ಬಂತು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಹೇಳಿದ್ರು ಅಂತ ನೀವು ಕುಡುಕುತನಕ್ಕೆ ಹೋಗುದಿಲ್ಲ. ಓಕೆ, ಎರಡನೇದು. ಮೂರನೇದು, ಒಂದು ವ್ಯಭಿಚಾರತನಕ್ಕೆ ಹೋಗುದಿಲ್ಲ. ನಿಮ್ಮನ್ನ ಅದೇ ವ್ಯಭಿಚಾರಿ ಎಂದು ಹೇಳಿದ್ರು ಸಹ ನೀವು ವ್ಯಭಿಚಾರಿಗೆ ಹೋಗ್ಲಿಕ್ಕೆ ಬಿಡುದಿಲ್ಲ. ಅಥವಾ ಪ್ರಾರ್ಥನೆ ಮಾಡ್ತಾ ಇರ್ತೀರಿ, ಆ ಪ್ರಾರ್ಥನೆ ಮಾಡ್ತಾ ಇರ್ಬೇಕಾದ್ರೆ ನಿಮ್ಮ ಮೇಲೆ ದೋಷಾರೋಷಗಳು ಬರೋದ್ರೆ ನೀವು ಪ್ರಾರ್ಥನೆ ಮಾಡೋದನ್ನ ನಿಲ್ಲಿಸೋದಿಲ್ಲ. ನಿಮ್ಮನ್ನ ಏನೇ ಚೀಮಾರಿ ಏನೇ ಅವಹೇಳನ ಮಾಡಿದ್ರು ನೀವು ಬಲಿಪೂಜೆಗೆ ಹೋಗೋದನ್ನ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ. ನೀವು ಏನೇ ಮಾಡಿದ್ರು ನೀವು ಮಾಡುವಂತ ಸನ್ಮಾನ ಸನ್ಮಾರ್ಗದ ಮಾರ್ಗವನ್ನು ಬಿಟ್ಟು ಬಿಡ್ಲಿಕ್ಕೆ ಆಗುದಿಲ್ಲ. ನೀವು ಮಾಡುವಂತ ಸೇವಾ ಕಾರ್ಯನ ಬಿಟ್ಟು ಬಿಡ್ಲಿಕ್ಕೆ ಆಗುದಿಲ್ಲ. ದೇವರ ಮುಂದೆ ಕುಳಿತು ಸದಾ ಧ್ಯಾನಿಸುವುದನ್ನ ಬಿಟ್ಟು ಬಿಡ್ಲಿಕ್ಕೆ ಆಗುದಿಲ್ಲ. ದೇವರಿಗೂ ನಿಮಗೂ ಇರುವಂತ ಸಂಬಂಧವನ್ನ ಮುರಿದು ಹಾಕ್ಲಿಕ್ಕೆ ಆಗುದಿಲ್ಲ. ಅಥವಾ ನಾನು ದೇವರ ಸೊತ್ತು, ನನ್ನೊಂದಿಗೆ ದೇವರಿದ್ದಾರೆ ಎಂಬುದನ್ನು ಯಾರಿಂದಲೂ ತೆಗೆದುಹಾಕ್ಲಿಕ್ಕೆ ಆಗುದಿಲ್ಲ. ಈ 10 ಕಾರ್ಯಗಳು ನಡೆಯುತ್ತದೆ. ಯಾಕೆ ಯಾಕೆ ನಡೀತದೆ ನೋಡೋಣ. 7ನೇವರಿಗೆ 5,000 ರೂಪಾಯಿ ಬಹುಮಾನ. ಇವತ್ತು ನಾನು ಬಹುಮಾನ ಕೊಡ್ತೀನಿ. ಆಂಟನಿ ಮೇರಿ, ಇವತ್ತು ನಾನು ಬಹುಮಾನ ಕೊಡ್ತೀನಿ, 5,000 ರುಪೀಸ್. ಯಾಕೆ ಇವ್ಯಾವುದಕ್ಕೂ ನಾವು ಸಿಕ್ಕಿಕೊಳ್ಳೋದಿಲ್ಲ ಯಾಕೆ? 10 ಕಾರ್ಯ ಹೇಳಿದೆ, ಈ 10 ಕಾರ್ಯಕ್ಕೂ ನಾವು ಸಿಕ್ಕಿಕೊಳ್ಳೋದಿಲ್ಲ ಯಾಕೆ? ಎಲ್ಲರೂ ತುಂಬಾ ಸುಂದರವಾಗಿ ಕಾಣ್ತಾ ಇದ್ದೀರಿ. ಯು ಆರ್ ಆಲ್ ವೆರಿ ಸೋ ಹ್ಯಾಂಡ್ಸಮ್ ಅಂಡ್ ಬ್ಯೂಟಿಫುಲ್. ಯಾಕೆ ಗೊತ್ತಾ? ದೇವ ನಿಮ್ಮೊಂದಿಗಿದ್ದಾರೆ. ಅಮೇನ್, ಅಮೇನ್. ಜೀಸಸ್ ವಿತ್ ಯು. ಯಾಕೆ ಹೇಳಿದವ್ರಿಗೆ 5,000 ರೂಪಾಯಿ ಬಹುಮಾನ? ಯಾರು ಹೇಳ್ತೀರಿ? ಈ 10 ಕಾರ್ಯಗಳು ನಮ್ಮ ಜೀವನದಲ್ಲಿ ಬರುವುದಿಲ್ಲ. ಯಾಕೆ? ದೇವರು ನನ್ನೊಂದಿಗಿದ್ದಾರೆ, ನೀನು ನಿರ್ದೋಷಿ ಎಂದು ಇರುವಾಗ ನಿನ್ನ ಜೀವನದಲ್ಲಿ ಎಂಥ ಬೆಟ್ಟದಂತಹ ಸಮಸ್ಯೆಗಳು ಬಂದರೂ ನಿನ್ನನ್ನ ನಾಶ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕೆ? ವೈ? 5,000 ರುಪೀಸ್, 5,000 ರೂಪಾಯಿ ಬಹುಮಾನ. ಆಂಟನಿ ಮೇರಿ ಹೇಳ್ತಂದ್ರೆ, ಜೀಸಸ್ ಲವ್ಸ್ ಮಿ. ಓ, ಯೇಸು ಸ್ವಾಮಿ ನಿಮ್ಮನ್ನ ಪ್ರೀತಿಸ್ತಾರೆ ಅದಕ್ಕೆ. ಓಕೆ, ಹಾ, ನೋವಾಜೋವ ಹೇಳಿಯಲ್ಲ, 5,000 ರೂಪಾಯಿ ಬಹುಮಾನ. ದೇವರೇ ನನ್ನ ಗೊಲ್ಲ, ಕೊರತೆಯು ನನಗಿಲ್ಲ. ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾನೆ. ವೈರಿಗಳ ಮೇಲೆ ಹೌದು ಹೇಳಿ, ಯಾರಿಗೆ ಬೇಡ 5,000 ರೂಪಾಯಿ? ಎಲ್ಎನ್ಡಿಸಿಲ್ವ, ನಿಮಗೆ ಬೇಡ 5,000 ರೂಪಾಯಿ? ಹಾಗಾದ್ರೆ ನೀ ನನಗೆ ಕುಡಿ ಒಂದು 50,000 ರೂಪಾಯಿ. ಯಾರಿಗೆ ಬೇಡ ಅಂತೀರೋ ಅವ್ರು ನನಗೆ ಕುಡಿ, ಚಾನಲ್ಗೆ ತುಂಬ ಉಪಯೋಗ ಆಗ್ತದೆ. ಪ್ರೀಸ್ ದಿ ಲಾರ್ಡ್. ನಮ್ಮಲ್ಲಿ ಪವಿತ್ರಾತ್ಮರನ್ನು ಪವಿತ್ರಾತ್ಮರಿ ಇರುವಾಗ, ಓ ಸುನೀತಾ ಕುಡಿ ನಡೀತಾರೆ, ಪವಿತ್ರಾತ್ಮರಿ ಇರಬೇಕಾದ್ರಂತೆ. ಓಕೆ, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ದೇವರ ಆಶೀರ್ವದಿಸಲಿ. ಜೀಸಸ್ ವಿತ್ ಮೇ, ಅದನ್ನೇ ಹೇಳ್ತಾ ಇದ್ರೆ ಮತ್ತೆ
ಸುನೀತಾ ಕೂಡ ಹೇಳ್ತಾರೆ ಪವಿತ್ರಾತ್ಮರು ಇವ್ರ ಜೊತೆಲಿ ಇರಬೇಕಾದ್ರೆ ಇವ್ರನ್ನ ಯಾವುದೇ ಕೇಳಿಗೆ ಕರೆದುಕೊಂಡು ಹೋಗುದಿಲ್ಲ ಅಂತೆ. ವೆರಿ ಗುಡ್. ಆದರೂ ಸ್ವಲ್ಪ ಹತ್ತಿರದಲ್ಲಿದ್ದೀರಿ ಆದರೆ ಉತ್ತರ ಸಮಂಜಸವಲ್ಲ. ಬೇರೆ ಹೇಳಿ 5000 ರೂಪಾಯಿ ಯಾರಿಗೂ ಬೇಡವಾ? ಓಮ್ಮೋ ಗಾಡ್ಸ್ ಲವ್ಸ್ ಅಸ್. ಓ ಇವ್ರ ಅನಿತಾ ಅವರು ಜೀಸಸ್ ಲವ್ ಮೀ ಅಂತ ಹೇಳಿದ್ರು. ಅನಿತಾ ಲವ್ ಹೇಳ್ತಾ ಅಂದ್ರೆ ಗಾಡ್ಸ್ ಲವ್ಸ್ ಅಸ್, ದೇವರವ್ರನ್ನ ಪ್ರೀತಿಸ್ತಾ ಇದ್ದಾರಂತೆ. ಓ ಅಪ್ಪ, ಓಕೆ ಅಪ್ಪ, ಥ್ಯಾಂಕ್ ಯು ಅಪ್ಪ. ಬೇರೆ ಯಾರಿಗೂ ಏನಿಲ್ಲ. ಅಯ್ಯೋ ಹೇಳ್ಕೊಂಡೋಗಿ ಬ್ರದರ್, ನಿಮ್ದು 3.5 ಗಂಟೆದು ಕೇಳಿ ಕೇಳಿ ಸಾಕಾಗ್ತದೆ. ನೀವು ಹೇಳ್ಕೊಂಡೋಗಿ ಬ್ರದರ್, ನಾವು ಕೇಳ್ತೀವಿ, ಏನು ಮಾಡ್ಲಿಕ್ಕಾಗ್ತದೆ. ಸುನಿಡಿ ಸಿಲ್ವ ಹೇಳ್ತಾರೆ ಗಾಡ್ ವಿತ್ ಮೀ, ದೇವ್ರ ನಿಮ್ಮ ಹತ್ರ ಮಾತ್ರ ಗಾಡ್ ವಿತ್ ಮೀ ಇದ್ದಾರೆ. ನಮ್ಮ ಹತ್ರ ಯಾರಪ್ಪ ಇದ್ದಾರೆ ಸುನಿ? ಇಲ್ಲಿರೋ ಹತ್ರ ಯಾರಿದ್ದಾರಪ್ಪ? ನಿಮ್ಮ ಹತ್ರ ಮಾತ್ರ ಗಾಡ್ ವಿತ್ ಮೀ, ನಮ್ಮ ಹತ್ರ ಯಾರು ವಿತ್ ಮೀ? ಇಲ್ಲಿ ನನ್ನ ಸಮಯ ಸ್ವಲ್ಪ, ಯಾವಾಗ ಬಹುಮಾನ ಕೊಡ್ತೀನಿ ಅಂತ ಹೇಳ್ತೀನಿ ಅವಾಗ ನನ್ನ ಸಮಯ ಇಲ್ಲಿ ಸ್ವಲ್ಪ ಲಾಸ್ ಆಗ್ತದೆ, ಮೈನಸ್ ಆಗ್ತದೆ. ಓ ಜೀಸಸ್ ಮಸಿಯಾನಸ್, ನೋಸ ಹೇಳ್ತದ್ರೆ ಯೇಸು ಸ್ವಾಮಿ ಅವರ ಮೇಲೆ ಕರುಣೆ ತೋರಿಸ್ಬೇಕಾದ್ರೆ ಅಂತೆ. ಆಯ್ತಪ್ಪ, ಯೇಸು ಸ್ವಾಮಿ ಕರುಣೆ ತೋರಿಸ್ಬೇಕಾದ್ರೆ ಆಗ್ತದಾ? ಓಕೆ. ಆದ್ರೂ ನಿಮ್ಮ ಉತ್ತರ ಪಕ್ಕದಲ್ಲೇ ಇದೆ, ಆದ್ರೆ ಸಮಂಜಸವಲ್ಲ. ಇಬ್ಬರು ಉತ್ತರ ಪಕ್ಕದಲ್ಲಿ. ಸೊ ಎಲ್ಲರ ಉತ್ತರನು ಸರಿನೇ, ಎಲ್ಲರ ಉತ್ತರದಲ್ಲಿ ಒಂದು ಎಲ್ಲ ಪಕ್ಕ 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 ಇದ್ದೀರಿ, ಎಲ್ಲ ಇದ್ದೀರಿ, ಆದ್ರೆ ಉತ್ತರ ಸಮಂಜಸವಲ್ಲ. ಇನ್ನೂ ಸ್ವಲ್ಪ ಆಳವಾಗಿದೆ, ಇನ್ನೂ ಸ್ವಲ್ಪ ಆಳವಾಗಿದೆ. ಯಾಕೆ ನಾನು ಸಾಯುವುದಿಲ್ಲ? ಯಾಕೆ ನಾನು ಕುಡುಕನಾಗೋದಿಲ್ಲ? ಯಾಕೆ ನಾನು ವ್ಯಭಿಚಾರಿ ಆಗೋದಿಲ್ಲ? ಯಾಕೆ ನಾನು ಸೋತು ಹೋಗೋದಿಲ್ಲ? ಯಾಕೆ ನಾನು ಪ್ರಾರ್ಥನೆ ಮಾಡೋದು ನಿಲ್ಲಿಸೋದಿಲ್ಲ? ಯಾಕೆ ಬಲಿಪೂಜೆನ ತಪ್ಪಿಸ್ಲಿಕ್ಕೆ ಆಗೋದಿಲ್ಲ? ಯಾಕೆ ಒಳ್ಳೆಯ ಕಾರ್ಯವನ್ನು ನಾನು ಮಾಡದೇ ಇರ್ಲಿಕ್ಕೆ ಆಗೋದಿಲ್ಲ? ಹತ್ತು ಕಾರ್ಯ, ಇದರಿಂದ ನಾವು ಎಸ್ಕೇಪ್ ಆಗ್ಲಿಕ್ಕೆ ಆಗಲ್ಲ, ಬಿಟ್ಟು. ನಾವು ದೇವರ ಮುಂದೆ ನಿರ್ದೋಷಿಗಳಾಗಿರ್ಬೇಕಾದ್ರೆ, ಸೊ ದೇವರು ನಮ್ಮೊಂದಿಗಿದ್ದಾರೆ ಅಂತ ಹೇಳ್ತಾ ಇದ್ರೆ ಎಸ್. ಸೊ ಇದಕ್ಕೆ ಏನು ಕಾರಣ? ಯಾಕೆ ನಾವು ಬಿದ್ದು ಹೋಗ್ಲಿಕ್ಕೆ ಸಾಧ್ಯವಿಲ್ಲ? ಯಾಕೆ ನಾವು ಸತ್ತು ಹೋಗ್ಲಿಕ್ಕೆ, ಅವಮಾನದಿಂದ ಸತ್ತು ಹೋಗ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ? ದೇವರ ಮೇಲಿನ ವಿಶ್ವಾಸ ಮತ್ತು ಸ್ವಂತ ಆತ್ಮವಿಶ್ವಾಸ, ಡೈಲ ಫರ್ನಾಂಡಿಸ್ ಹೇಳ್ತಾರೆ, ಅಫ್ಕೋರ್ಸ್. ಆದರೂ ಹತ್ತಿರವಿದೆ, ಆದ್ರೆ ಸಮಂಜಸವಲ್ಲ. ದೇವರ ಮೇಲಿನ ವಿಶ್ವಾಸ ಏನೇ ಇದ್ರೂ ಡೈಲಪ್ಪ, ಸ್ವಂತ ಆತ್ಮವಿಶ್ವಾಸ ಏನೇ ಇದ್ರೂ ಡೈಲಪ್ಪ, ಕೆಲವು ಸರಿ ಡೈಲಾಗ್ ಆಗಿ ಹೋಗ್ತದೆ. ಸೊ ಎವ್ರಿಥಿಂಗ್ ಇಸ್ ಗೋಸ್ ಟು ಡೈಲಾಗ್. ಮಾತಿನಲ್ಲಿ ಡೈಲಾಗ್ ಆಗಿ ಹೋಗ್ತದೆ, ನಮ್ಮ ನಡೆಯಲ್ಲಿ ಡೈಲಾಗ್ ಆಗಿ ಹೋಗ್ತದೆ. ಸೊ ನಮ್ಮ ಪ್ಲಾನ್ ಅಲ್ಲಿ ಡೈಲಾಗ್ ಆಗಿ ಹೋಗ್ತದೆ. ದೇವರ ಮೇಲಿನ ವಿಶ್ವಾಸ ಎಷ್ಟೇ ಇದ್ರು ನೋಡಿ, ಅಬ್ರಾಹ್ಮನಿಗೆ ವಿಶ್ವಾಸ ಆಯ್ತು ದೇವರ ಮೇಲೆ, ಆಳವಾದ ವಿಶ್ವಾಸ ಆಯ್ತು. ಏನ್ ಮಾಡಿದ ಅಬ್ರಹಾಮ್? ಅಪ್ಪ ತನ್ನ ಪತ್ನಿಯಾದ ಸಾರಳ ಮಾತಿಗೆ ಮನಸೋತು ದಾಸಿಯೊಡನೆ ಒಂದಾದ. ಹೌದಲ್ಲ? ಎಸ್. ಸ್ವಂತ ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಅಬ್ರಹಾಮಲ್ಲಿ ಶಕ್ತವಾಗಿ ಇತ್ತು. ದೇವರು ನನಗೆ ಮಗನ ಕೊಟ್ಟೇ ಕೊಡ್ತಾರೆ, ನನ್ನ ಹೆಂಡತಿಗೆ ಕೊಟ್ಟೇ ಕೊಡ್ತಾರೆ ಅಂತ. ಅದೇ ಹೆಂಡತಿ ಮುಖಾಂತರವಾಗಿ ದಾಸಿಯಾದ ಆಗರಳಿಗೆ ಒಂದು ಮಗುವನ್ನು ಕೊಟ್ಟುಬಿಟ್ಟ. ಎಲ್ಲಿ ಹೋಯ್ತು ಆತ್ಮವಿಶ್ವಾಸ? ನಮ್ಮ ವಿಶ್ವಾಸದ ತಂದೆಯಾಗಿರುವಂತ ಅಬ್ರಹಾಮನೇ ಸೋತು ಹೋದ್ರು ಅಂತ ಬೇಕಾದ್ರೆ, ಇನ್ನು ಡೈಲಪ್ಪ, ಇನ್ನು ಡೈಲಾಗ್ ಮಾಡುವಂತ ನಾನು ನೀವು ಏನಪ್ಪ? ದೇವರು ನಮ್ಮನ್ನು ಕಾಯುತ್ತಾರೆ. ಓ ವೆರಿ ಗುಡ್. ದೇವರ ಮೇಲಿರುವ ಪ್ರೀತಿ. ಓಕೆ, ವೆರಿ ಗುಡ್. ದೇವರ ಮೇಲಿರುವ ಪ್ರೀತಿಯ ಕಾರಣ. ಹಾ, ದೇವರ ಮೇಲೆ ಪ್ರೀತಿಯೂ ಇದೆ, ದೇವರು ನಿಮ್ಮನ್ನ ಮೇಲೆ ಕರುಣೀಯತೆ ತೋರಿಸ್ತಾರೆ. ಓಕೆ, ವೆರಿ ಗುಡ್. ಇರುವರೆಗೆಲ್ಲ ಪ್ರೀತಿ ಇಲ್ವಪ್ಪ? ಪ್ರೈಸ್ ದಿ ಲಾರ್ಡ್. ಹಲ್ಲೆಲೂಯ, ಹಲ್ಲೆಲೂಯ. ಇರಲಿ, ತುಂಬ ಸಂತೋಷ. ನಿಮ್ಮೆಲ್ಲರ ಉತ್ತರಕ್ಕೆ ನಾನು ನಿಮ್ಮನ್ನ ಅಭಿನಂದಿಸ್ತೇನೆ. ಆದರೂ ಸಹ ನಾನು ಹೇಳ್ತೇನೆ, ಯಾಕೆ ಇವುಗಳನ್ನ ಜಯಿಸ್ತೇವೆ ಎಂಬುದಾದರೆ, ಕ್ರಿಸ್ತ ಯೇಸುವೆ, ರಕ್ಷಕರಾದ ಪ್ರಭು ಯೇಸುವೆ ಪುನರ್ ನಮಗಾಗಿ ಜನಿಸಿ ಜೀವಿಸಿ ಮರಣ ಹೊಂದಿ ಪುನರುತ್ಥಾನರಾಗಿ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಳ್ಳುವಂತಹ ಪ್ರಭು ಯೇಸುವೆ
ಏನು ಮಾಡುತ್ತಾರೆ ಎಂಬುದಾದರೆ ನಾವು ಅವರೊಂದಿಗೆ ಇದ್ದೇವೆ ಎಂಬುದನ್ನು ಅರಿತುಕೊಂಡು ನಾವು ದೇವರ ಮಕ್ಕಳು ಎಂದು ಅರಿತುಕೊಂಡು ನೀವು ಹೇಳುವ ಹಾಗೆ ಹೇಳಿದಂತ ಜೀಸಸ್ ವಿತ್ ಮೀ ಜೀಸಸ್ ವಿತ್ ಮೀ ದೇವರ ಮೇಲಿರುವಂತ ಪ್ರೀತಿ ದೇವರ ಮೇಲಿರುವಂತ ವಿಶ್ವಾಸ ಸ್ವಂತ ಆತ್ಮ ಸೋ ಎವ್ರಿಥಿಂಗ್ ಈ ಎಲ್ಲವನ್ನು ಅರ್ಥೈಸಿಕೊಂಡಂತ ದೇವರು ನಾವು ನಿರ್ದೋಷಿಗಳೆಂದು ನಾವು ನಿರ್ದೋಷಿಗಳೆಂದು ಹಾಗೂ ನಮ್ಮ ಪ್ರಾಮಾಣಿಕತೆ ಪ್ರಭು ಯೇಸುವಿನ ಮುಂದೆ ಇರುವ ಕಾರಣ ನಮ್ಮ ಮೇಲೆ ಹೊರಿಸಲ್ಪಡುವಂತಹ ಅವಮಾನಗಳ ನಿಮಿತ್ತವಾಗಿ ನಾವು ಈ ಇಹಲೋಕದಲ್ಲಿ ಅನುಭವಿಸುವಂತಹ ವೇದನೆ ದುಃಖ ಯಾತನೆ ಅವಮಾನ ನಿಂದನೆ ಅವಹೇಳನ ಅವುಗಳಿಂದ ನಿದ್ರೆ ಇಲ್ಲದಿರುವುದು ನಾಚಿಕೆ ಕೀಡಾಗುವಂಥದ್ದು ಅಥವಾ ಹಲವಾರು ಗೊಂದಲಗಳು ಬಂದರೂ ಸಹ ಬಲವಾಗಿ ನಾನು ನಿಲ್ಲುತ್ತೇನೆ ಎಂಬುದಾದರೆ ಕ್ರಿಸ್ತ ಯೇಸುವೆ ದೇವರ ಬಳಿಯಲ್ಲಿದ್ದು ದೇವರ ಬಳಿಯಲ್ಲಿದ್ದುಕೊಂಡು ನಮ್ಮ ಪರವಾಗಿ ಭಿನ್ನಯಿಸುತ್ತಾರೆ. ಹಲಲಿಯ ಅರ್ಥ ಆಯ್ತಲ್ಲ. ಯೇಸು ಸ್ವಾಮಿ ದೇವರ ಬಲಪಾರ್ಶ್ವದಲ್ಲಿ ಇದ್ದುಕೊಂಡು ನಮ್ಮ ಪರವಾಗಿ ಭಿನ್ನಯಿಸುತ್ತಾರಂತೆ. ನಮ್ಮ ಪರವಾಗಿ ಭಿನ್ನಯಿಸ್ತಾರಂತೆ. ಸೊ ವಾಟ್ ಎ ವಂಡರ್ಫುಲ್ ವರ್ಡ್. ದೇವರೇ ನನ್ನ ಗೊಲ್ಲ ಕೊರತೆಯು ನನಗಿಲ್ಲ, ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾರೆ. ದೇವರೇ ನನ್ನ ಗೊಲ್ಲ ಕೊರತೆಯು ನನಗಿಲ್ಲ, ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾರೆ. ಯಾರಿಗೊಲ್ಲ ದೇವರು? ನನ್ನಗೊಲ್ಲ. ಆಯ್ತಾ, ದೇವರು ನನ್ನಗೊಲ್ಲ. ಅದಕ್ಕೆ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಆಯ್ತಾ, ನೋವಾ ನನ್ನಗೊಲ್ಲ. ಆಯ್ತಾ, ನಿಮ್ಗೊಲ್ಲ ಅಲ್ಲ. ಓಕೆ, ಪ್ರೈಸ್ ದಿ ಲಾರ್ಡ್. ಮೌಲಿಯಪ್ಪ ನನ್ನಗೊಲ್ಲ, ನಿಮ್ಮಗೊಲ್ಲ ಅಲ್ಲ. ಆಯ್ತಾ, ಡೈಲಪ್ಪ ನಮ್ಮಗೊಲ್ಲ, ನನ್ನಗೊಲ್ಲ, ನಿಮ್ಮಗೊಲ್ಲ ಅಲ್ಲ. ಪ್ರೈಸ್ ದಿ ಲಾರ್ಡ್. ಹಾಲೆಲೂಯ ಹಾಲೆಲೂಯ ಹಾಲೆಲೂಯ. ನನಗಾಗಿ ತಂದೆ ದೇವರ ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ಅಲ್ಲಿ ಭಿನ್ನಯಿಸ್ತಾ ಇರ್ತಾರಂತೆ. ಅಪ್ಪ ಅಪ್ಪ ತಂದೆನೆ ನೋಡ್ತಾರೆ. ಎಸ್, ತಂದೆ ದೇವರನ್ನ ನೋಡ್ತಾರೆ. ಅಲ್ಲಿ ಹೇಳ್ತಾರೆ, ಅಪ್ಪ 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 ಅಲ್ಲಿ ನೇತಾಡ್ತಾ ಇರ್ತಾರೆ. ಅಪ್ಪ ಮಗನಿಗೆ ಮಾತುಕತೆ ಕಮ್ಯುನಿಕೇಶನ್, ರೆಕಮೆಂಡೇಶನ್ ಕಮ್ಯುನಿಕೇಶನ್. ತಂದೆ ದೇವರಿಗೂ ಯೇಸು ಸ್ವಾಮಿಗೂ ರೆಕಮೆಂಡೇಶನ್ ಕಮ್ಯುನಿಕೇಶನ್. ದಿಸ್ ಇಸ್ ವೆರಿ ಡೀಪ್ ಕಮ್ಯುನಿಕೇಶನ್, ಡೀಪ್ ಕಮ್ಯುನಿಕೇಶನ್. ಯಾರು ಸುನಿಪ್ಪ? ನಿನ್ನಗೊಲ್ಲ ಇಲ್ಲ, ನನ್ನಗೊಲ್ಲ. ಯಾಕೆ ನಿಮ್ಮಗೊಲ್ಲ ಆಗ್ತದೆ? ಅವಾಗಲೇ ಹೇಳಬೇಕಾಗಿತ್ತು ನನ್ನ ಗೊಲ್ಲ ಅಂತ ಹೇಳಿಬಿಟ್ಟು. ಮೌಲ್ಯಪ್ಪ ನನ್ನಗೊಲ್ಲ ಅಂತ ನೀವು ಅವಾಗಲೇ ಹೇಳಬೇಕಾಗಿತ್ತು, ಈಗ ಹೇಳ್ಬಿಟ್ಟು ಏನ್ ಮಾಡ್ತೀರಿ? ಈಗ ಅದಲ್ಲ, ನಾನು ಒಪ್ಕೊಳ್ಲಿಕ್ಕೆ ಆಗೋದಿಲ್ಲ. ನನ್ನಗೊಲ್ಲ ನನ್ನಗೊಲ್ಲನೇ, ನಿಮ್ಮಗೊಲ್ಲ ಅಲ್ಲ. ನಿಮ್ಮಗೊಲ್ಲ ಅಲ್ಲಿ ಮನೇಲಿ ನಿಮ್ಮ ಯಜಮಾನರು ಇದ್ದಾರೆ, ಗೊಲ್ಲ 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 ರಸಗೊಲ್ಲ ಎಂಬುದಾಗಿ. ಪ್ರೈಸ್ ದಿ ಲಾರ್ಡ್. ಹಾಲೆಲೂಯ ಹಾಲೆಲೂಯ ಹಾಲೆಲೂಯ. ಪ್ರೈಸ್ ದಿ ಲಾರ್ಡ್. ಸೋ ಅಲ್ಲಿ ತಂದೆಗೂ ಮಗನಿಗೂ ಕಮ್ಯುನಿಕೇಶನ್. ಅಪ್ಪ ಡ್ಯಾಡಿ, ಬಪ್ಪ ಬಪ್ಪ ಬಪ್ಪ, ಅಪ್ಪ ಅಪ್ಪ ಡಾಡಾ, ಕಮ್ಯುನಿಕೇಶನ್. ಏನ್ ಕಮ್ಯುನಿಕೇಶನ್? ಒಂದೊಂದು ಅಪ್ಲಿಕೇಶನ್ ಬರಬೇಕಾದ್ರೂ ಅಪ್ಪ ನೋಡಿ ಅವ್ರ ಮೇಲೆ ಕಂಪ್ಲೇಂಟ್ ಬಂದಿದೆ ಅಂದಾಗ ಎಸ್ಅಪ್ಪ ಎಸ್ ಸ್ವಾಮಿ ಏನ್ ಹೇಳ್ತಾರೆ? ಇಲ್ಲಪ್ಪ ಅಪ್ಪ ಬೇಡಪ್ಪ, ಅವ್ರನ್ನ ಹಾಗೆ ಮಾಡ್ಬೇಡಪ್ಪ, ಅವ್ನು ತುಂಬಾ ಒಳ್ಳೆಯವನಪ್ಪ, ಅವನ ನಿರ್ದೋಷಿಯಪ್ಪ, ಅವನ ನಿರ್ದೋಷಿಯಪ್ಪ, ಅಪ್ಪ ಅವಳು ನಿರ್ದೋಷಿಯಪ್ಪ, ಇಲ್ಲಪ್ಪ ನನ್ನ ತುಂಬಾ ಪ್ರೀತಿಸ್ತಾ ಇದ್ದಾಳೆ, ನನ್ನ ಹಿಂದನೇ ಇದ್ದಾಳೆ, ಯಾವಾಗ ನೋಡಿದ್ರು ನನ್ನ ಹಿಂದನೇ ಇರ್ತಾನೆ, ಏನೇ ಬಂದ್ರು ಅಳ್ತಾ ಇರ್ತಾನೆ, ಏನೇ ಬಂದ್ರು ನನ್ನ ಜೊತೆನೇ ಇರ್ತಾನೆ, ನಿನ್ನ ಚಿತ್ತ ನಿನ್ನ ಚಿತ್ತ ನಿನ್ನ ಚಿತ್ತ ಅಂತ ಹೇಳ್ತಾ ಇರ್ತಾನೆ, ಏನೇ ಬಂದ್ರು ಅಯ್ಯೋ ದೇವ ನೀನಿಲ್ಲದೆ ನನಗೇನು ಇಲ್ಲ ಅಂತ ಹೇಳ್ತಾ ಇರ್ತಾನೆ, ಏನೇ ಬಂದ್ರು ಜೇಸು ಜೇಸು ಅಂತ ಹೇಳ್ತಾ ಇರ್ತಾಳೆ, ಏನೇ ಬಂದ್ರು ವಿಶ್ವಾಸದಲ್ಲಿ ನೇತಾಡ್ತಾ ಇರ್ತಾಳೆ. ಇಲ್ಲ, ಅವನು ನಿರ್ದೋಷಿ, ಅವನು ನಿರ್ದೋಷಿ, ಅವನು ನಿರ್ದೋಷಿ, ಅವಳು ನಿರ್ದೋಷಿ, ಅವಳು ನನ್ನ ಮಗಳು, ಅವನು ನನ್ನ ಮಗ, ನನ್ನನ್ನು ಹಿಂಬಾಲಿಸುವನು. ಅದರಿಂದ ಇಲ್ಲಪ್ಪ ಅವ್ರ ಮೇಲೆ ಕರುಣೆ ತೋರಿಯಪ್ಪ, ಅಪ್ಪ ಅವರಿಗೆ ಸಂರಕ್ಷಣೆಯನ್ನು ಕೊಡಿಯಪ್ಪ, ಅವರಿಗೆ ಮರಣವನ್ನು ಕೊಡಬೇಡಿಯಪ್ಪ, ಆತ್ಮಹತ್ಯೆಗೆ ಅವ್ರನ್ನ ಅವಕಾಶ ಕೊಡಬೇಡಿಯಪ್ಪ, ಅವ್ರ ಕುಡುಕುತನಕ್ಕೆ ಹೋಗ್ಲಿಕ್ಕೆ ಅವಕಾಶ ಕೊಡಬೇಡಿಯಪ್ಪ, ವ್ಯಭಿಚಾರಿ ಆಗ್ಲಿಕ್ಕೆ ಅವಕಾಶ ಕೊಡಬೇಡಿಯಪ್ಪ, ಅವರ ವಿಶ್ವಾಸ ನಾಶ ಮಾಡಬೇಡಿಯಪ್ಪ, ಕೆಟ್ಟತನಕ್ಕೆ ಹೋಗದೇರವಾಗಿ ಮಾಡಿಯಪ್ಪ, ಅಪ್ಪ ನನ್ನ ಸನ್ನಿಧಿಯಲ್ಲಿ ಸದಾ ನನ್ನನ್ನು ಸ್ತುತಿಸಿ ಆರಾಧಿಸುವಂತೆ ಮಾಡಿಯಪ್ಪ ಎಂಬುದಾಗಿ ತಂದೆ ದೇವರ ಬಳಿ ಯೇಸು ಸ್ವಾಮಿ ಭಿನ್ನಯಿಸ್ತಾ ಇರ್ತಾರಂತೆ ಎಂಬುದಾಗಿ
ರೋಮನ್ನರಿಗೆ ಬರೆದ ಪತ್ರ ಎಂಟನೇ ಅಧ್ಯಾಯದಲ್ಲಿ ಮೂವತ್ತ ನಾಲ್ಕನೇ ವಾಕ್ಯದಲ್ಲಿ ಹೇಳ್ತಾರೆ. ಈಗ ಯೇಸಪ್ಪ ಕುತ್ಕೊಂಡು ಯೇಸುಸ್ವಾಮಿ ಪಿತನ ಬಲಪಾಶದಲ್ಲಿ ಕುಳಿತುಕೊಂಡು ದೇವರ ಬಲಪಾಶದಲ್ಲಿ ಕುತ್ಕೊಂಡು ನಮ್ಮ ಪರವಾಗಿ ನಿಮ್ಮ ಪರವಾಗಿ ಭಿನ್ನೈಸ್ತಾರೆ ಎನ್ನುವಾಗ ನಿನ್ನನ್ನು ಯಾರಾದರೂ ನಾಶ ಮಾಡಲಿಕ್ಕೆ ಸಾಧ್ಯನಾ? Anybody spoil your life? Anybody spoil your soul? Anybody spoil your future? Anybody spoil your talents? Anybody spoil your faith? Anybody spoil your happiness and joyness? Never, nobody can spoil. Means your Jesus with you. He's humbling you. He's praying for you. With God, through God. He's praying for you and me and this word. Praise the Lord. Oh, the prayer, kandukollabeku. Yes. Yaar yenu madlikke agudilla. Nobody can spoil your faithfulness. Nobody can spoil your happiness and joyness. Somebody's given small yen helodu dukkha gottilla english alli sorry kshamisbidi butler english nandu yen madakagutade SSLC ಫೇಲು ಏನು ಮಾಡೋಕ್ಕಾಗಕ್ಕಿಲ್ಲ ಸ್ವಾಮಿ ಸ್ವಲ್ಪ ನನಗೆ ಗೊತ್ತಿಲ್ಲ ಯಾರಾದರೂ ಕರೆಸಿಕೊಟ್ರೆ ನಾನು ಕಲ್ತ್ಕೊಂಡು ಬಿಡ್ತೀನಿ ಓಕೆ ಪ್ಲೀಸ್ ಲೋ ಯಾರು ನಿನ್ನ ಸಂತೋಷವನ್ನು ನಾಶ ಪಡಲಿಕ್ಕೆ ಆಗೋದಿಲ್ಲ. ದುಃಖ ಬರ್ಬೋದು, ಕಣ್ಣೀರು ಬರ್ಬೋದು, ಗೋಳಾಟ ಬರ್ಬೋದು, ತಲೆ ಚಚ್ಕೋಬಹುದು, ಹಣೆ ಚಚ್ಕೋಬಹುದು, ರಾತ್ರಿ ಎಲ್ಲ ಅಳಬಹುದು, ಆದರೆ ನಿನ್ನೊಳಗೆ ಒಂದು ಪ್ರಸನ್ನತೆ, ನಿನ್ನೊಳಗೆ ಒಂದು ಸ್ವರ್ಗೀಯ ಪ್ರಸನ್ನತೆ, ದಟ್ಸ್ ಎವ್ರಿ ಡೇ ಎಲ್ಲ ಸಮಯ ಅದು ನಿನ್ನ ಕಾಯುತ್ತದೆ. That presence is give the security. Samrakshaniyana kuduttade. Daivasitaru, surakshitaru yamanta kirtanegarana 91ne adhyaya ide priyare. Ide. Anubhavisbeku. Anubhavisbeku. ಸುಮ್ಮನೆ ನಾನು ವಾಕ್ಯ ಕೇಳ್ತೇನೆ, ವಾಕ್ಯ ಸಾರ್ತೇನೆ, ಅಲ್ಲಿ ಆ ಸಾಕ್ಷಿ ಇವ್ರು ಹೇಳಿದ್ರು, ಈ ಸಾಕ್ಷಿ ಇವ್ರು ಹೇಳಿದ್ರು, ಐ ಡೋಂಟ್ ವಾಂಟ್ ದಟ್. ಅದರ ಹಿಂದೆ ಹೋಗಬೇಡಿ. ಸೊ ವಾಟ್ಸ್ ಯುವರ್ ಲೈಫ್? ನೀನು ಹೇಗೆ ನಿನ್ನ ಯೇಸುವನ್ನು ಕಂಡುಕೊಳ್ತಾ ಇದೀಯ? ನಿನ್ನ ದೇವರು ನಿನ್ನೊಂದಿಗೆ ಇರುವುದು ನಿನಗೆ ಹೇಗೆ ಅರ್ಥವಾಗ್ತಾ ಇದೆ? ಅನುಭವಿಸುವವರಿಗೆ ಮಾತ್ರ ಗೊತ್ತು. ದೇವರೇ ನನ್ನ ಗೊಲ್ಲ, ಕೊರತೆಯು ನನಗಿಲ್ಲ, ಹಸಿರುಗಾವಲಿನಲ್ಲಿ ನನ್ನನ್ನು ತಂಗಿಸುತ್ತಾನೆ, ಕಗತಲಿನಲ್ಲಿ ತಿರುಗಾಡುತ್ತಿದ್ದರು ಯೇಸು ನನ್ನನ್ನು ಕರುಣೆಯಿಂದ ನಡೆಸುವನು. ಹೌದು ಪ್ರಿಯರೇ, ಸತ್ಯಗಳನ್ನು ಕಂಡುಕೊಳ್ಳಬೇಕು. ದೇವರು ನನಗಾಗಿ ಯೇಸುಸ್ವಾಮಿ ನನಗಾಗಿ ಸ್ವರ್ಗದ ತಂದೆಯಲ್ಲಿ ಭಿನ್ನಯಿಸುತ್ತಾರೆ, ನಮಗೋಸ್ಕರವಾಗಿ ಬಲಪಾಶದಲ್ಲಿ ಇಟ್ಟುಕೊಂಡು ನಮ್ಮ ಪರವಾಗಿ ಭಿನ್ನಯಿಸುತ್ತಾರೆ. ಅದರಿಂದನೇ ಇವತ್ತು ನೀನು ನನ್ನ ಸಹೋದರನೇ ಸಹೋದರಿಯೇ, ನೀನು ನಾಶವಾಗಿಲ್ಲ, ನೀನು ಸತ್ತಿಲ್ಲ. ಎಷ್ಟೋ ಸಾರಿ ನೀನು ಆತ್ಮಹತ್ಯೆ ಮಾಡಬೇಕು ಅಂತ ಪ್ರಚೋದನೆ ಬಂದಿರಬಹುದು, ಆದರೆ ಪ್ರಭು ಯೇಸು ತನ್ನ ತಂದೆಯಲ್ಲಿ ಭಿನ್ನಯಿಸಿದ ಕಾರಣ ನೀನು ಆತ್ಮಹತ್ಯೆ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಹೌದಲ್ಲ, ನೀನೊಂದು ಕೆಟ್ಟ ದಾರಿಗೆ ಹೋಗ್ಲಿಕ್ಕೆ ಸಾಧ್ಯವಾಗ, ನಿನ್ನ ಮುಂದೆ ವ್ಯಭಿಚಾರದ ಮೋಹಗಳು, ಎಷ್ಟೋ ಜನ ವ್ಯಭಿಚಾರದ ಪ್ರೇರಣೆಗಳು ಕೊಟ್ಟಿರಬಹುದು, ದೈಹಿಕವಾಗಿ ಏನೇ ವ್ಯಭಿಚಾರದ ಆಸೆಗಳು ಬಂದಿರಬಹುದು, ದೇವರು ನಿನ್ನನ್ನು ವ್ಯಭಿಚಾರಿಯಾಗಿ ಬಿಡಲಿಲ್ಲ. ವೈ? ನಿನ್ನ ಯೇಸು ತಂದೆ ದೇವರಲ್ಲಿ ಬಲಪಾರ್ಶ್ವದಲ್ಲಿ ಕುಳಿತು ನಿನಗಾಗಿ ಭಿನ್ನಯಿಸ್ತಾ ಇದ್ದಾರೆ. ಗೊಂದಲಗಳು, ಅವಮಾನಗಳು, ನಿಂದೆಗಳು ಬಂದ್ರೆ ಅಯ್ಯೋ ನಾನು ಇಷ್ಟು ಪ್ರಾರ್ಥಿಸಿ ನನಗೆ ಹೀಗೆ ಆಗಿ ಹೋಯ್ತಲ್ಲ ಎಂಬುದಾಗಿ ಬಲಿಪೂಜೆಯನ್ನು ಬಿಡಲಿಲ್ಲ, ಪ್ರಾರ್ಥನೆಯನ್ನು ಬಿಡಲಿಲ್ಲ, ವಿಶ್ವಾಸ ಜೀವನವನ್ನು ಬಿಡಲಿಲ್ಲ, ಸೇವೆಯನ್ನು ಬಿಡಲಿಲ್ಲ, ಯಾವುದನ್ನು ಬಿಡಲಿಲ್ಲ. ಯಾಕೆ? ವೈ?
ನಿನ್ನ ಯೇಸು ಪ್ರಭು ಬಲಪಾರ್ಶ್ವದಲ್ಲಿ ಕುಳಿತುಕೊಂಡು ತಂದೆ ದೇವರಲ್ಲಿ ಭಿನ್ನಯಿಸ್ತಾ ಇದ್ದಾರೆ. ಏನ್ ಹೇಳ್ಬೇಕೀಗ ನೀವು, ಈಗ ಏನ್ ಹೇಳ್ಬೇಕು ನೀವು? ಪ್ರೈಸ್ ಅಲ್ಲಾ ಹೇಳ್ಬೇಕಾ, ಹಾಲನಿ ಹೇಳ್ಬೇಕಾ, ಆಮೇಲೆ ಹೇಳ್ಬೇಕಾ? ಏನ್ ಹೇಳ್ಬೇಕು? ಪ್ರೈಸ್ ಅಲ್ಲಾ ಹೇಳ್ಬೇಕಾ, ಹಾಲನಿ ಹೇಳ್ಬೇಕಾ, ಆಮೇಲೆ ಹೇಳ್ಬೇಕಾ? ಈ ಪದಕ್ಕೆ 5,000 ರೂಪಾಯಿ ಬಹುಮಾನ ಬಿಟ್ಬಿಟ್ರಿ, ಇದಕ್ಕಾದ್ರೆ ಹೇಳಿ ಪ್ರೈಸ್ ಲಾರ್ಡ್. ಆ ಎಸ್ ಮೋಹನ್ ರಾಜ್, ಎಸ್ ಕರೆಕ್ಟ್, ಅಮೇನ್. ಎಸ್ ನನಗಾಗಿ ನನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ. ಅಮೇನ್ ಅಮೇನ್. ಹಾಗೇ ಆಗಲಿ, ಯಾವಾಗ್ಲೂ ಪ್ರಾರ್ಥಿಸ್ತಾ ಇರಲಿ. ನೋಡಿ, ನಾವು ದೇವ ಇದೆಲ್ಲ ದೇವ ರಹಸ್ಯ, ಇದೆಲ್ಲ ರಹಸ್ಯ. ದಿಸ್ ಇಸ್ ಎ ಸೀಕ್ರೆಟ್. ನಾವು ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಅಲ್ಲಿ ನೋಡ್ತೀವಿ, ಬೂಸ್ಟ್ ಇಸ್ ಎ ಸೀಕ್ರೆಟ್ ಆಫ್ ಮೈ ಎನರ್ಜಿ. ಕೆಲವು ಟಿನ್ ಫುಡ್ ಗಳ ಮೇಲೆ ಕೆಲವು ಮೇಲೆ ಹೇಳ್ತಾರೆ, ಸೀಕ್ರೆಟ್ ಆಫ್ ಮೈ ಎನರ್ಜಿ. ವರ್ಡ್ ಆಫ್ ಗಾಡ್ ಇಸ್ ಎ ಸೀಕ್ರೆಟ್ ಆಫ್ ಮೈ ಎನರ್ಜಿ. ವರ್ಡ್ ಆಫ್ ಗಾಡ್ ಇಸ್ ಮೈ ಸೀಕ್ರೆಟ್ ಆಫ್ ಎನರ್ಜಿ. ಹೂ ಕ್ಯಾನ್ ಲಿಸನ್ ವರ್ಡ್ ಆಫ್ ಗಾಡ್? ಹೂ ಕ್ಯಾನ್ ಫಾಲೋ ವರ್ಡ್ ಆಫ್ ಗಾಡ್? ಹೂ ಕ್ಯಾನ್ ಟ್ರಸ್ಟ್ ಬರ್ಲ ವರ್ಡ್ ಆಫ್ ಗಾಡ್? ಹೂ ಕ್ಯಾನ್ ಲವ್ ವರ್ಡ್ ಆಫ್ ಗಾಡ್? ಯಾರು ದೇವರ ವಾಕ್ಯನ ಪ್ರೀತಿಸುತ್ತಾರೋ, ಯಾರು ದೇವರ ವಾಕ್ಯದಲ್ಲಿ ವಿಶ್ವಾಸವಿಡ್ತಾರೋ, ಯಾರು ದೇವರ ವಾಕ್ಯವನ್ನ ಹಿಂಬಾಲಿಸ್ತಾರೋ, ಯಾರು ದೇವರ ವಾಕ್ಯವನ್ನು ಕೇಳ್ತಾರೋ, ದಟ್ ಈಸ್ ಸೀಕ್ರೆಟ್ ಆಫ್ ಯುವರ್ ಎನರ್ಜಿ. ಎಷ್ಟು ಜನರಿಗೆ ಗೊತ್ತು? ಅಡ್ವರ್ಟೈಸ್ಗೆ ಹೋಗಿ ತಗೊಂಡು ಬರ್ತೇವೆ. ಪ್ಯಾರಲ್ಲಲ್ಲಿ ನೋಡ್ತೀರ, ಎಂತ ಅಂತ ಕಪ್ಪಗಿರೋ ಒಂದು ಹುಡುಗಿ ಪ್ಯಾರಲ್ಲಲ್ಲಿ ಹಚ್ಚಿದ ತಕ್ಷಣ ಕೆಂಪಾಗ್ಬಿಡ್ತಾಳೆ. ಕ್ರೀಮ್ಗಳನ್ನ ನೋಡ್ತೀವಿ, ಹಾಕಿದ ತಕ್ಷಣ ಕೆಂಪಾಗ್ಬಿಡ್ತಾರೆ. ಸೋಪು ಲಕ್ಸಂತೆ, ಲಿರಿಲಂತೆ, ಆ ಸಂತೂರಂತೆ, ಏನೇನೋ ಒಂದೊಂದು ಸಾರಿಗೆ ಒಂದೊಂದು ಹುಡುಗಿನ ತಂದು ನಿಲ್ಲಿಸ್ತಾರೆ, ಕಪ್ಪಗಿರ್ತಾರೆ, ಕೆಂಪಗಾಗ್ಬಿಡ್ತಾರೆ. ಅದೆಲ್ಲ ಡಮ್ಮಿ. ಸೋಪ್ ಹಾಕಿ ಯಾರು ಬಿಳಿಗಾಗೋದಿಲ್ಲ, ಕ್ರೀಮ್ ಹಾಕಿ ಯಾರು ಬಿಳಿಗಾಗೋದಿಲ್ಲ, ಸ್ಕಿನ್ ಹಾಳಾಗ್ತದೆ ಅಷ್ಟೇ. ಆಸಿಡ್, ದಟ್ಸ್ ಎ ಕೆಮಿಕಲ್. ರಿಯಾಲಿಟಿ, ನಿನಗೆ ಸೌಂದರ್ಯ ಬೇಕಾ? ನಿನಗೆ ಸಂತೋಷ, ನಿನಗೆ ಸೌಂದರ್ಯ ಬೇಕಾ? ನಿನಗೆ ಕೂದಲು ಬರಬೇಕಾ? ಸಣ್ಣ ಆಗಬೇಕಾ? ಆರೋಗ್ಯ ಆಗಬೇಕಾ? ಸೊ ವಾಟ್ ಆಫ್ ಗಾಡ್ ಈಸ್ ಸೀಕ್ರೆಟ್ ಆಫ್ ಯುವರ್ ಎನರ್ಜಿ. ಸೊ ವೆನ್ ಯು ಲಿಸನ್ ವರ್ಡ್ ಆಫ್ ಗಾಡ್, ವೆನ್ ಯು ಟ್ರಸ್ಟ್ ಯು ವರ್ಡ್ ಆಫ್ ಗಾಡ್, ವೆನ್ ಯು ಫಾಲೋ ಯುವರ್ ದ ವರ್ಡ್ ಆಫ್ ಗಾಡ್, ವೆನ್ ಯು ಅಬೇ ಯುವರ್ ವರ್ಡ್ ಆಫ್ ಗಾಡ್, ಯು ಗಿಟ್ ಗುಡ್ ಗೆಟ್ ಎವ್ರಿಥಿಂಗ್. ನಿನಗೆ ಎಲ್ಲವೂ ಸಿಗ್ತದೆ. ದಟ್ ಈಸ್ ರಿಯಾಲಿಟಿ. ಮಿಕ್ಕಿದೆಲ್ಲ ಡಮ್ಮಿಯಾಲಿಟಿ. ಯಾವಾಗ ಈ ಸೀಕ್ರೆಟ್ ಆಫ್ ಎನರ್ಜಿ ಸಿಕ್ಕೋದು? ವೆನ್ ಯು ಗೆಟ್ ಸೀಕ್ರೆಟ್ ಆಫ್ ಎನರ್ಜಿ. ಇದಕ್ಕೆ ಏನ್ ಕಾರಣ? ಇದಕ್ಕೆ ಉತ್ತರ ಹೇಳಿ ನೋಡೋಣ. ಇದಕ್ಕೆ ಏನ್ ಕಾರಣ? ಇದಕ್ಕೆ ಏನು ಕಾರಣ? ಈ ಸೀಕ್ರೆಟ್ ಆಫ್ ಎನರ್ಜಿ ಸಿಕ್ಲಿಕ್ಕೆ ಏನು ಕಾರಣ? ಹೇಳಬೇಕು, ಬೇಗನೆ ಮಾತಾಡಬೇಕು, ಬೇಗ ಬೇಗ ಮಾತಾಡಬೇಕು. ಸಮಯ ಓಡ್ಬಿಡ್ತದೆ, ಗಡಗಡ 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 ಓಡ್ಬಿಡ್ತದೆ ಸಮಯ. ಬಹುಮಾನ ಬೇಕಾ? ಈ ಸೀಕ್ರೆಟ್ ಆಫ್ ಎನರ್ಜಿ ಸಿಕ್ಲಿಕ್ಕೆ ಏನ್ ಕಾರಣ? ದೇವ್ರ ವಾಕ್ಯ ಕೇಳಿದ ತಕ್ಷಣ ಅದು ಸೀಕ್ರೆಟ್ ಆಫ್ ಎನರ್ಜಿ. ಹೇಳ್ದಲ್ಲ, ದೇವ್ರ ವಾಕ್ಯ ಕೇಳಿದ್ರು ಕೇಳಬೇಕು, ದೇವ್ರ ವಾಕ್ಯನ ಹಿಂಬಾಲಿಸ್ಬೇಕು, ದೇವ್ರ ವಾಕ್ಯದಲ್ಲಿ ವಿಶ್ವಾಸ ಇಡಬೇಕು, ದೇವ್ರ ವಾಕ್ಯನ ಆಲಿಸ್ಬೇಕು, ದೇವ್ರ ವಾಕ್ಯನ ಗೌರವಿಸ್ಬೇಕು, ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ. ಸೊ ನಿನಗೆ ಎನರ್ಜಿ ಸಿಕ್ಲಿಕ್ಕೆ ಏನ್ ಕಾರಣ? ಅಮೀಳ್ದವರು ಹೇಳ್ತಾ ಇದ್ದಾರೆ, ಗಾಡ್ ವರ್ಡ್ಸ್, ದೇವರ ವಾಕ್ಯ. ಎಸ್ ಹತ್ತಿರ ಇದ್ದೀರಿ, ಬಟ್ ಸಮಂಜಸವಲ್ಲ. ಬಹುಮಾನ ಬೇಕಾ? 2,000 ರೂಪಾಯಿ ಬಹುಮಾನ. ಯಾಕೆ ನೀವು ಹೇಳ್ಬಿಡ್ತೀನಿ ಅಂತ ಭಯ ಬಂದ್ಬಿಡ್ತು, ಅದಕ್ಕೆ ನಾನು 3,000 ರೂಪಾಯಿ ಕಡಿಮೆ ಮಾಡ್ಬಿಟ್ಟೆ, 2,000 ರೂಪಾಯಿ ಹೇಳಿದೆ. ತೇಜದ್ರೇಸ 3,000 ರೂಪಾಯಿ ಸೇರಿಸ್ಕೊಟ್ರೆ ನಾನು 5,000 ರೂಪಾಯಿ ಕೊಟ್ಬಿಡ್ತೀನಿ. ಇಲ್ಲ ಕೃಷ್ಣ ಸಿಂಗ್ ತೇರಿಸಿ ಕೊಟ್ರೆ ನಾನು ಸೇರಿಸ್ಕೊಟ್ಬಿಡ್ತೀನಿ. ನಮಗಾಗಿ ದೇವರ ಬಲಪಾಶದಲ್ಲಿ, ಹೌದಪ್ಪ ಅದನ್ನೇ ಹೇಳ್ತಾ ಇರೋದು ನಾವು. ಯಾರು ಹೇಳ್ತೀರಿ? 2,000 ರೂಪಾಯಿ ಬಹುಮಾನ. ಈ ಸೀಕ್ರೆಟ್ ಆಫ್ ಎನರ್ಜಿ ಸಿಕ್ಲಿಕ್ಕೆ ಏನ್ ಕಾರಣ? ಬೇರೆ ಸುಮ್ಮನೆ ದೇವರ ಜೊತೆಲಿದ್ದಾರೆ, ದೇವರ ಜೊತೆಲಿದ್ದಂತ ಡಮ್ಮಿ ಆಟ ಎಲ್ಲ ಆಡಬಾರ್ದು ನಾವು. ಈ ಡೋಂಗಿ ಎಲ್ಲ ಮಾಡಕ್ ಹೋಗ್ಬಾರ್ದು.
ಸುಮ್ಮನೆ ನಾನು ಪ್ರಾರ್ಥನೆ ಮಾಡ್ತಾ ಕೂತ್ಕೊಂಡ್ಬಿಡ್ತೇನೆ, ನಾನು ಜಪಸಲ ತಿರುತ್ತಾ ಕೂತ್ಕೊಂಡ್ಬಿಡ್ತೇನೆ, ದೇವ್ರ ವಾಕ್ಯ ಕೇಳ್ತಾ ಕೂತ್ಕೊಂಡ್ಬಿಡ್ತೇನೆ, ಅಥವಾ ನಾನು ದೇವ್ರ ವಾಕ್ಯ ಸಾರ್ತಾ ಕೂತ್ಕೊಂಡ್ಬಿಡ್ತೇನೆ, ಅದರಿಂದ ಒಳ್ಳೆಯವನಾಗ್ಬಿಡ್ತೇನೆ, ಅದರಿಂದ ದಟ್ಸ್ ಆಲ್ಸೋ ಡಮ್ಮಿ. ಸೊ ವಾಟ್ಸ್ ರಿಯಾಲಿಟಿ? ವಾಟ್ ಈಸ್ ರಿಯಾಲಿಟಿ? ರಿಯಾಲಿಟಿಗೆ ಹೋಗ್ಬೇಕು ನಾವು, ಡಮ್ಮಿಗೆಲ್ಲ ಹೋಗಬಾರ್ದು. ದೇವರು ನನ್ನೊಂದಿಗೆ ಇದ್ದಾರೆ ಅಂದ್ರೆ ನಾನು ರಿಯಾಲಿಟಿ ಆಗಿರ್ಬೇಕು, ರಿಯಾಲಿಟಿ ಶೋ ತೋರಿಸ್ಬೇಕು ನಾನು. ಓಮೈ ಇನ್ ಫ್ರಂಟ್ ಆಫ್ ಜೀಸಸ್, ನಾನು ಯಾರಾಗಿದ್ದೇನೆ ನನ್ನ ದೇವರ ಮುಂದೆ, ನನ್ನ ಯೇಸುವಿನ ಮುಂದೆ, ಅದನ್ನು ತೋರಿಸ್ಬೇಕು. ಸುಮ್ಮನೆ ಜನರ ಮುಂದೆ ನಾನು ಪ್ರಸಂಗ ಮಾಡಿಬಿಟ್ರೆ ಏನು ಪ್ರಯೋಜನ ಇಲ್ಲ. ನಿಮ್ಗೆ ಹೇಳ್ತಾ ಇರೋ ವಾಕ್ಯ ಎಲ್ಲ ನನಗೂ ಸೇರಿದ್ದೇನೆ, ನನಗೇನು ನನಗೆ ನಾನು ಹೇಳ್ತಾ ಇದ್ದೀನಿ, ಇದು ನನಗೆ ಅನ್ವಯ ಅಂತಿಲ್ಲ. ಸೊ ಎವ್ರಿಬಡಿ ಸೇಮ್. ಜನರಲ್ ಡಿಸೋಸಾ, ಸೊ ವಾಟ್ಸ್ ಯುವರ್ ಆನ್ಸರ್? God's love and faith with me. Oh, secret of energy. ದೇವರು ನಿಮ್ಮ ಜೊತೆ ಇದ್ದಾರೆ ಎಂಬುದಕ್ಕಾಗಿಯೋ, ದೇವರ ಪ್ರೀತಿ ಹಾಗೂ ವಿಶ್ವಾಸ ನಿಮ್ಮಲ್ಲಿದೆ ಎಂಬುದಕ್ಕಾಗಿ ನಿಮ್ಮಲ್ಲಿ ಸೀಕ್ರೆಟ್ ಆಫ್ ಎನರ್ಜಿ ಸಿಗ್ತಾ ಇದೆ. ಓಕೆ, ವೆರಿ ಗುಡ್, ಗಾಡ್ ಬ್ಲೆಸ್ ಯು ನೋವಾ. ದೇವರು ನಿಮಗಾಗಿ ಬಲಪಾಶದಲ್ಲಿ ಕುಳಿತು ಪ್ರಾರ್ಥಿಸ್ತಾ ಇದ್ದಾರೆ, ಅದಕ್ಕೋಸ್ಕರವಾಗಿ ಸೀಕ್ರೆಟ್ ಎನರ್ಜಿ ಸಿಗ್ತಾ ಇದೆ. ಓಕೆ, ವೆರಿ ಗುಡ್. ಸುನಿ, ಬೇರೆ ಯಾರಿಗೇನು ಸಿಗ್ತಾ ಇದೆ? ಬರೀ 3,000 ರೂಪಾಯಿ ಅಪ್ಪ ಬಹುಮಾನ. ಓಕೆ, 2,000 ರೂಪಾಯಿ ಇಲ್ಲ, ಈಗ 3,000 ರೂಪಾಯಿ ಬಹುಮಾನ. ಪ್ರಿಯರು, ದೇವರ ವಾಕ್ಯನ ಕೇಳ್ತಾ ಇದ್ರೆ ನಿಮ್ಮೆಲ್ಲರೂ ನೀವು ಉತ್ತರ ಬರಬೇಕು, ನಿಮ್ಮ ಮನಸ್ಸಲ್ಲೂ ಉತ್ತರ ಬರಬೇಕು. ನೀವು ಉತ್ತರ ಬಂದ್ರೆ ಅದು ನಿಮಗೆ ದುಡ್ಡು ತಗೊಳ್ಬೇಕು ಅಂತಾನೆ ಇಲ್ಲ, ಆ ಉತ್ತರ ನಾನು ಹೇಳಬೇಕಾದ್ರೆ ನಿಮಗೆ ಸಂತೋಷ ಆಗ್ತದೆ. ಹೇಳಿಯಪ್ಪ, ಬೇಗ ಬೇಗನೆ, ಬೇಗ ಬೇಗ ಟೈಮ್ ಆಗ್ತದೆ. ಯಾಕೆ ನಿಮಗೆ ನಾನು ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೇನೆ. ನಾನೊಬ್ಬನೇ ಮಾತಾಡಿದಲ್ಲ, ನನಗೆ ನನ್ನ ಇಷ್ಟ. ನನಗೆ ಧ್ಯಾನ ಕೊಡುವಾಗ ನನ್ನಲ್ಲಿ ಒಂದು ಸ್ವಭಾವ ಏನಂದ್ರೆ ನಿಮ್ಮನ್ನು ನಾನು ಕೆರಳಿಸ್ತೇನೆ. ಪವಿತ್ರಾತ್ಮ ಹೇಳ್ತಾರೆ ನಿಮ್ಮನ್ನು ಕೆರಳಿಸ್ಲಿಕ್ಕೆ, ನಿಮ್ಮಲ್ಲಿರುವಂತಹ ಒಳಗಿರುವಂತಹ ಒಂದು ಉತ್ತರವನ್ನು ಹೊರಗೆ ತರಲಿಕ್ಕೆ, ನಿಮ್ಮಲ್ಲಿರುವಂತಹ ಆಧ್ಯಾತ್ಮಿಕ ನಿಧಿಯನ್ನು ಹೊರಗೆ ತರಲಿಕ್ಕೆ. ಸೊ ನೀವು ಎಲ್ಲ ನಿಮಗೆ ಅರಿವಿದೆ ಎಂಬುದನ್ನು ಹೊರಪಡಿಸ್ಲಿಕ್ಕೆ. ಐ ಫೀಲ್ ವಿತ್ ವರ್ಡ್ ಆಫ್ ಗಾಡ್ ಮೈ ಲೈಫ್. ಓ, ನೀವು ದೇವರ ವಾಕ್ಯವನ್ನು ಅನುಭವಿಸೋದ್ರಿಂದ ಸರಿ ನಿಮ್ಮ ಜೀವನದಲ್ಲಿ ಅದರಿಂದ ನಿಮಗೆ ಸೀಕ್ರೆಟ್ ಆಫ್ ಎನರ್ಜಿ ಸಿಗ್ತಾ ಇದೆ. ಬೇರೆ ಹೇಳಿ, ಹೇಳಿದವರೇ ಹೇಳಬಾರ್ದು ಉತ್ತರ, ಬೇರೊಬ್ರು ಹೇಳಬೇಕು. ಮನಸ್ಸಲ್ಲಿ ಬರಬೇಕು. ಸೊ ನೋಬಳಿ ಕ್ಯಾನ್, ಇಷ್ಟೇನಾ? ಡೈಲಾ, ಹೆಲೆನ್, ರಿಚರ್ಡ್ ಡಯಸ್, ಗಾಡ್ ಬಿ ರಿಲೇಷನ್, ಗಾಡ್ ಮೀ ರಿಲೇಷನ್. ಎಮಿಲ್ಡಾ ಹೇಳ್ತಾ ಇದ್ದಾರೆ, ಓಕೆ, ದೇವರಿಗೆ ನಿಮಗಿರುವಂತಹ ಒಂದು ಸಂಬಂಧ, ರಿಲೇಷನ್ಶಿಪ್. ಓ, ದೇವರಿನ ಸಂಬಂಧಿಕರು ಅದರಿಂದ. ಓಕೆ, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಓಕೆ, 4,000 ರೂಪಾಯಿ ಮಾಡ್ತಾ ಇದ್ದೀನಿ ಈಗ ಉತ್ತರಕ್ಕೆ. 4,000 ರೂಪಾಯಿ ಬಹುಮಾನ ಮಾಡ್ತಾ ಇದ್ದೀನಿ. 2,000 ರೂಪಾಯಿ ಕೊಡಬೇಕು ಅಂತಿದ್ದೆ, ಎದುರ್ಕೊಂಡು ಬೇಡ ಅಂತೇಳಿ. 5,000 ರೂಪಾಯಿ ಇದ್ದಿದ್ದ ನಾವು 2,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ 3,000 ರೂಪಾಯಿ ಕಡಿಮೆ ಮಾಡಿ, ಈಗ 4,000 ರೂಪಾಯಿ ಕೊಟ್ಬಿಡ್ತೀನಿ, 1,000 ರೂಪಾಯಿ ನನ್ನ ಪಾಕೆಟ್ ಮನಿಗೆ ಇಟ್ಕೊಂಡು ಬಿಡ್ತೇನೆ. ಹೆಲೆನ್ ಡಿ ಸಿಲ್ವಾ ಹೇಳ್ತಾ ಇದ್ರೆ ದೈವ ಪ್ರೀತಿ. ಓ, ದೈವ ಪ್ರೀತಿ ನಿಮ್ಮೊಳಗೆ ಇರೋದ್ರಿಂದ ನಿಮಗೆ ಸೀಕ್ರೆಟ್ ಆಫ್ ಎನರ್ಜಿ ಸಿಗ್ತಾ ಇದೆ. ವೆರಿ ಗುಡ್, ವೆರಿ ಗುಡ್. ಓಕೆ, ಕೀಪ್ ಇಟ್ ಅಪ್, ನೋ ಪ್ರಾಬ್ಲಮ್. ಒಳ್ಳೇದೇ, ಒಳ್ಳೆಯ ಉತ್ತರವೇ. ಸಲೀನ್ ಪಯಾಸ್, ಎಲ್ಲಿ ಹೋಗ್ಬಿಟ್ರಿ? ಎಸ್ಕೇಪ್ ಆಗ್ಬಿಟ್ಟಿದ್ದೀರಾ? ಬ್ರದರ್ ರಿಚರ್ಡ್, ಎಲ್ಲಿ ಎಸ್ಕೇಪ್ ಆಗ್ಬಿಟ್ಟಿದ್ದೀರಾ? ಪ್ರೀಸಲು, ಓಕೆ, ಇನ್ನು 1 ನಿಮಿಷದಲ್ಲಿ ನಾನು ಹೋಗ್ತೇನೆ, ಯಾಕೆಂದರೆ ಸಮಯವನ್ನು ನಾನು ಸಮಯ ಅಭಾವ ಮಾಡ್ಕೊಳ್ಳೋದು ಬೇಡ, ಸೆಷನ್ ಹೋಗಬೇಕು. ಯಾಕೆಂದರೆ ಯೇಸುಸ್ವಾಮಿ ಕ್ರಿಸ್ತ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರು, ಕ್ರಿಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸುವರು ಯಾರಿದ್ದಾರೆ? ದೇವರೇ ನಮ್ಮೊಂದಿಗಿರುವಾಗ ನಮ್ಮನ್ನು ಯಾರು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ದೇವರು ನಮ್ಮನ್ನು ಹೆಚ್ಚಾಗಿ ಪ್ರೀತಿಸ್ತಾರೆ ಎಂಬುದಾಗಿ ಗ್ರೇಟ್ ಹೇಳ್ತಾ ಇದ್ದಾರೆ. ಓ, ದೇವರು ನಿಮ್ಮನ್ನು ಹೆಚ್ಚಾಗಿ ಪ್ರೀತಿಸೋದ್ರಿಂದ ನಿಮಗೆ ಸೀಕ್ರೆಟ್ ಆಫ್ ಎನರ್ಜಿ. ಓಕೆ, ವೆರಿ ಗುಡ್, ಕೀಪ್ ಇಟ್ ಅಪ್. ಓಕೆ, ಪ್ರೈಸ್ ಗಾಡ್. ಬೇರೆ ನಾವು ದೇವರನ್ನ ಕಂಡುಕೊಳ್ಬೇಕು. ನನ್ನ ಜೀವನದಲ್ಲಿ ನಾನು ದೇವರನ್ನ ಅನುಭವಿಸಬೇಕು. ಇಲ್ಲಿ ನಾನು ಹೇಳುವಂಥದ್ದು ಏನು ದೊಡ್ಡ ಬೆಟ್ಟದಂಥದ್ದಲ್ಲ ಪ್ರಿಯರೇ, ನನಗೆ ಗೊತ್ತು ಅಂತ ಖಂಡಿತವಾಗಿ ಅಲ್ಲ. ಸೊ ಗಿವ್ ಸ್ಪಿರಿಚುವಲ್ ಸ್ಟ್ರೆಂತ್ ಅಂಡ್ ಕ್ಲೀನ್ ಸೋಲ್.
gives spiritual strength and clean soul. Gives, ah, okay, gives. Ah, okay, okay. Ah. ದೇವರ ಆ ಸಲೀನ್ ಪಯಸ್ ತಪ್ಪು ಪಯಸ್ ದೇವರ ವಾಕ್ಯ ಕೇಳುವುದರಿಂದ ಎಂಬುದಾಗಿ ಸಲೀನ್ ಪಯಸ್ ಹೇಳ್ತಾ ಇದ್ದಾರೆ. ಡೈಲಾ ಫರ್ನಾಂಡಿಸ್ ಹೇಳ್ತಾ ಇದ್ರೆ ಗಿವ್ಸ್ ಸ್ಪಿರಿಚುವಲ್ ಸ್ಟ್ರೆಂತ್ ಅಂಡ್ ಕ್ಲೀನ್ ಸಾಲ್. ನಾನು ಅರ್ಥ ಮಾಡ್ಕೊಂಡೆ ಸಲೀನ್, ನಾನು ಅರ್ಥ ಮಾಡ್ಕೊಂಡೆ, ತಪ್ಪಿಲ್ಲ. ನೀನು ತಪ್ಪ ಗಡಿಬಿಡಿಲಿ ಬರ್ದಿದ್ದ ಅಷ್ಟೇ, ಅದೇನು ತಪ್ಪಿಲ್ಲ ಬಿಡಿ. ನೀವು ಹೇಳಿದಂಥ ಉತ್ತರ ಸರಿ ಇದೆ, ತೊಂದರೆ ಇಲ್ಲ, ನೋ ಪ್ರಾಬ್ಲಮ್. ಥ್ಯಾಂಕ್ ಯು, ಥ್ಯಾಂಕ್ ಯು. ಇಟ್ಸ್ ಓಕೆ. ನೋಡಿ, ಯಾಕೆ ಈ ಸೀಕ್ರೆಟ್ ಆಫ್ ಎನರ್ಜಿ ಸಿಕ್ಕುದು ಅನ್ನೋದಾದ್ರೆ, ನಾನು ಹೇಳಿದೆ ನಿನ್ನೆ, ಅಷ್ಟು ಅನಾರೋಗ್ಯಗಳಿದ್ರೂ ಸಹ ನಾನು, ಅಷ್ಟು ರಕ್ತ ನನಗೆ ರಕ್ತಸ್ರಾವವಾಗ್ತಾ ಇದ್ರೂ ಸಹ ನಾನು ದೇವರ ನನ್ನ ಜೊತೆ ಇದ್ದರೆ ಎಂಬ ಭರವಸೆಯಲ್ಲಿ ನಾನಿದ್ದೆ. ಆದರೆ ನಾನು ಹೋಗುವಾಗ ಆ ರಿಪೋರ್ಟ್ ನಾನು ನಿನ್ನೆ ತೋರಿಸಿದ ಮೂರು ಶೀಟ್ ರಿಪೋರ್ಟ್, ಟೋಟಲಿ ನಾರ್ಮಲ್, ಟೋಟಲಿ ನಾರ್ಮಲ್. ಸೊ ಅಲ್ಲಿ ನನಗೆ ನನ್ನ ಅನುಭವ, ದೇವರು ನನ್ನೊಂದಿಗಿದ್ದಾರೆ. ಹೀಸ್ ವಿತ್ ಮೀ, ಹೀಸ್ ವಿತ್ ಮೀ. ಯಾಕೆ, ವೈ? ಈ ಪ್ರಶ್ನೆ, ಇಷ್ಟು ಪ್ರಶ್ನೆ ನಾನು ಯೋಚನೆ ಮಾಡಬೇಕು. ಇಷ್ಟು ಪ್ರಶ್ನೆಗೆ ಉತ್ತರ ನನಗೆ ಸಿಗ್ತದೆ, ಸಿಗ್ತದೆ. ತೇಜು ತ್ರೇಸ ಹೇಳ್ತಾ ಇದ್ರೆ ಪವಿತ್ರಾತ್ಮ ವರಗಳಿಂದ ಅವರಿಗೆ ಸೀಕ್ರೆಟ್ ಆಫ್ ಎನರ್ಜಿ ಸಿಗ್ತಾ ಇದೆಯಂತೆ. ಸೊ ವೆರಿ ಗುಡ್, ಕೀಪ್ ಇಟ್ ಅಪ್. ತುಂಬಾ ಹತ್ತಿರದಲ್ಲಿದ್ದೀರಿ, ಆದ್ರೆ ಉತ್ತರ ಸಮಂಜಸವಲ್ಲ. ಆದ್ರೆ ತುಂಬಾ ಎಲ್ಲರಿಗಿಂತ ಫಾಸ್ಟ್ ಆಗಿ ಬಂದ್ಬಿಟ್ಟಿದ್ರಿ. ಕುದುರೆ ರೇಸಲ್ಲಿ ಹೇಗೆ ಹಿಂದೆ ಇದ್ದ ಕುದುರೆ ಮುಂದೆ ಬಂದ್ಬಿಡ್ತದೋ, ಹಾಗೆ ತೇಜು ತ್ರೇಸ ನೀವು ಮುಂದೆ ಓಡಿ ಬಂದ್ಬಿಟ್ಟಿದ್ದೀರಿ. ಈಗ 4,000 ರೂಪಾಯಿ ಅಂದ ತಕ್ಷಣ ಓಡಿ ಬಂದ್ಬಿಟ್ಟಿದ್ದೀರಿ. ಆ, ನನಗೆ ಗೊತ್ತಾಯ್ತು, ಈಗ ನೀವು 4,000 ರೂಪಾಯಿ ಬಡ್ದುಬಿಟ್ರಿ ಅಂತ ಕಾಣ್ತದೆ. ಸೊ ಓಕೆ, ನೋ ಪ್ರಾಬ್ಲಮ್. ಪ್ರೈಸ್ ಸರ್, 5,000 ರೂಪಾಯಿ ಕೊಟ್ಟು ಬಿಡ್ತೇನೆ, 30 ಸೆಕೆಂಡ್ ಟೈಮ್ ಕೊಡ್ತೇನೆ. ಲಾಸ್ಟ್ 5,000 ರುಪೀಸ್ ಆಫರ್. ಇದು ನಿಮ್ಮ ಜ್ಞಾನಕ್ಕಾಗಿ, ನಿಮಗೆ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ, ಯಾರಿಗೂ ಬೆಲೆ ಕಟ್ಟಲಿಕ್ಕೆ ಆಗುದಿಲ್ಲ. 5,000 ರೂಪಾಯಿ ಬಹುಮಾನ. ಏನಪ್ಪ ಹೀಗೆ ಹೇಳ್ತಾ ಇದ್ರಲ್ಲ, ಯಾವ್ದಾದಕ್ಕೂ ಜೂಜಿಗೆ ಹಣವನ್ನು ಕಟ್ತಾರೆ, ಯಾವ್ದಾದಕ್ಕೂ ಹಣ ಕಟ್ತಾರೆ, ಜುಗಾರಿಗೆ ಹಣವನ್ನು ಕಟ್ತಾರೆ, ದೇವರ ವಾಕ್ಯಗಳವರಿಗೆ ಕೊಟ್ಟರೆ ಏನಾಗಿ ಹೋಗ್ತದೆ? ಯಾವ್ದು ದೇವರ ವಾಕ್ಯವನ್ನು ಹೇಳ್ತಾ ಇದ್ದೀರಿ, ಸತ್ಯವನ್ನು ಹೇಳ್ತಾ ಇದ್ದೀರಿ. ಯಾಕೆ 5,000 ರೂಪಾಯಿ ಅಲ್ಲ, ನಿಮ್ಗೆ 50,000 ರೂಪಾಯಿ ಕೊಟ್ಟರು ಮೋಸ ಇಲ್ಲ. ಜುಗಾರಿ ಅಲ್ಲ ಇದು, ದಿಸ್ ಇಸ್ ನಾಟ್ ಜುಗಾರಿ. ದಿಸ್ ಇಸ್ ಪವರ್ ಆಫ್ ಗಾಡ್, ದಿಸ್ ಇಸ್ ಸ್ಟ್ರೆಂತ್ ಆಫ್ ಗಾಡ್, ದಿಸ್ ಇಸ್ ಮೌಂಟ್ ಆಫ್ ಗಾಡ್. ಹೌದು, ಇದು ಶಕ್ತಿಯ ವಾಕ್ಯ, ದೇವರ ವಾಕ್ಯ. ಇದು ಜುಗಾರಿ ಅಲ್ಲ. ಕೆಲವರು ಹೇಳ್ಬೋದು, ಆ ನೋಡಿ ದುಡ್ಡನ್ನ ಇಟ್ಕೊಂಡು ಹೇಳ್ತಾ ಇದ್ರೆ ಮಾಡ, ಯಾರು ಕೊಡ್ತಾರೆ ದುಡ್ಡು? ಇವತ್ತು ನೋಡಿ ಶುಶ್ರೂಷಿಗಳು ಎಷ್ಟೋ ಜನ ಮಾಡ್ತಿದ್ರೆ, ದುಡ್ಡು ಕೊಡಿ, ದುಡ್ಡು ಕೊಡಿ, ದುಡ್ಡು ಕೊಡಿ, ದಶಮ ಭಾಗ ಕೊಡಿ, ಅದು ಕೊಡಿ, ಇದು ಕೊಡಿ, ಅದಕ್ಕೆ ಕೊಡಿ, ಇದಕ್ಕೆ ಕೊಡಿ, ನೇತಾಡ್ತಾ ಇದ್ದಾರೆ. ಯಾರಾದ್ರೂ ಈ ಕಡೆಯಿಂದ ವರ್ಡ್ ಆಫ್ ಗಾಡ್ ಕೇಳಿ ದುಡ್ಡು ಕೊಡ್ತಾ ಇದ್ರೆ ಯಾರಾದ್ರೂ ಇದುವರೆಗೂ ನೋಡಿದ್ರೆ, ನಿಮ್ಮ ಇತಿಹಾಸದ ಪುಟದಲ್ಲಿ ನೀವು ನೋಡಿದ್ದೀರಾ? ಯಾರಾದರೂ ಈ ದೇವರ ವಾಕ್ಯನ ಹೇಳಿದ್ರೆ ನಿಮಗೆ 5,000 ಕೊಡ್ತೀನಿ, 10,000 ಕೊಡ್ತೀನಿ ಅಂತ ಹೇಳಿದ್ನ ಯಾರಾದರೂ ಕೇಳಿದ್ದೀರಾ? ಯಾರಿಗೂ ಕ್ರಿಟಿಸೈಸ್ ಮಾಡಲಿಕ್ಕೆ ಆಗೋದಿಲ್ಲ, ತಗೊಳ್ಳೋದು ಮಾತ್ರ ಇಲ್ಲ, ಕೊಡಬೇಕು, ಕೊಡಬೇಕು. ಯಾರಿಗೆ? ದೇವರ ವಾಕ್ಯವನ್ನು ಕಂಡುಕೊಂಡವರಿಗೆ ಕೊಡೋದ್ರಲ್ಲಿ ತಪ್ಪೇ ಇಲ್ಲ, ಅದು ಗೌರವ. ಪ್ರಭು ಯೇಸುವಿನ ಗೌರವಿಸುವಂಥ ಗೌರವ ಅದು, ಗೌರವ. ಓಕೆ, ಪ್ರೈಸ್ ದಿ ಲಾರ್ಡ್. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ಅರ್ಥ ಆಯ್ತಲ್ಲ? ಕೊಡು ಕೊಡು ಅನ್ನೋದಲ್ಲ ಸ್ವರ್ಗೀಯ ಯಾತ್ರೆ, ಕೊಡ್ತಾನೆ ಕೊಡ್ತಾನೆ ಅನ್ನೋದೇ ಸ್ವರ್ಗೀಯ ಯಾತ್ರೆ, ಹೋಗು ಹೋಗು ಅನ್ನೋದಲ್ಲ ಸ್ವರ್ಗೀಯ ಯಾತ್ರೆ, ಬಾ ಬಾ ಅನ್ನೋದೇ ಸ್ವರ್ಗೀಯ ಯಾತ್ರೆ, ಸಾಯಿ ಸಾಯಿ ಅನ್ನೋದಲ್ಲ ಸ್ವರ್ಗೀಯ ಯಾತ್ರೆ, ಜೀವಿಸು ಜೀವಿಸು ಅನ್ನೋ ಸ್ವರ್ಗೀಯ ಯಾತ್ರೆ, ಶಾಪ ಶಾಪ ಅನ್ನೋದಲ್ಲ ಸ್ವರ್ಗೀಯ ಯಾತ್ರೆ, ಬಾಪ ಬಾಪ ಅನ್ನೋದೇ ಸ್ವರ್ಗೀಯ ಯಾತ್ರೆ. ಇದುವರೆಗೂ ಲೆಕ್ಕ ಹಾಕಿ ನೋಡಿ ಎಷ್ಟು ಲಕ್ಷ ನಾನು ಬಹುಮಾನ ಕೊಡ್ಲಿಕ್ಕೆ ನಾನು ಘೋಷಿಸಿದ್ದೀನಿ ಅಂತ ನೀವು ಲೆಕ್ಕ ಹಾಕಿ ನೋಡಿ. ವರ್ಡ್ ಆಫ್ ಗಾಡಲ್ಲಿ ನಿಮಗೆ ಗೊತ್ತಾಗ್ತದೆ ಹೌ ಮೆನಿ ಲ್ಯಾಕ್ಸ್ ಯಾರು ಕೊಡ್ತಾರೆ. ನೀವು ಕೊಡ್ತೀರಾ? ನೀವು ಕೇಳೋ ಪ್ರಶ್ನೆಗೆ ಕೊಡ್ತೀರಾ? ಯಾರಿಗಾದ್ರೂ ಕೊಡ್ಲಿಕ್ಕೆ ಆಗ್ತದ? ಪ್ರೈಸ್ ದಿ ಲಾರ್ಡ್, ಹಲ್ಲೆಲೂಯ, ಹಲ್ಲೆಲೂಯ. ವಾಕ್ಯ ಹೇಳಿ, ಉತ್ತರ ಹೇಳಿಬಿಡ್ತಾನೆ. ಓಕೆ, ಸೊ ಗ್ರೇಟ್ ಮತ್ತಿಯಾಸ್ ಪವಿತ್ರ ಆತ್ಮರ ಶಕ್ತಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಸೊ ಎಮಿಲ್ಡಾ ಥ್ರೋ ಬೈಬಲ್ ವರ್ಡ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಎಲ್ಲರ ಉತ್ತರಗಳು ನಿಜವಾಗಿ ಅರ್ಥಗರ್ಭಿತವಾದದ್ದೇ, ಎಲ್ಲರ ಉತ್ತರಗಳಲ್ಲಿ ಅರ್ಥವಿದೆ. ಸೊ ಆದರೂ ಯಾಕೆ ಸೀಕ್ರೆಟ್ ಆಫ್ ಎನರ್ಜಿ ಸಿಗ್ತದೆ ಎಂಬುದಾದರೆ, ಸುನಿತಾ ಪ್ಲೀಸ್ ರೈಟ್ ದಿಸ್ ವರ್ಡ್. ರೋಮನರಿಗೆ ಬರೆದ ಪತ್ರ 8:27 ಬುಕ್ ಆಫ್ ರೋಮ್, ರೋಮ್ ಚಾಪ್ಟರ್ 8:27.
ಬೇಗ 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 ಬರೀಬೇಕು, ಟಕ್ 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 ಬರೀಬೇಕು. ಮುಗಿದೈತೆ ಟೈಮ್, ಮುಗಿದೈತೆ, ಟೈಮ್ ಇಸ್ ಓವರ್. ಓನ್ಲಿ 5 minutes ಇನ್ ಫ್ರಂಟ್ ಆಫ್ ಮೀ, 5 ನಿಮಿಷ ಮಾತ್ರ ನನ್ನ ಮುಂದೆ ಇದೆ. ಯಾಕೆಂದ್ರೆ ಇವತ್ತು ನಾನು ಪ್ರಶ್ನೆಯನ್ನು ಕೇಳಿದ್ರಿಂದ ಟೈಮ್ ಹೋಗ್ಬಿಡ್ತು. ಆದರೆ ಕೇಳುವಂಥ ಪ್ರಶ್ನೆಗಳಲ್ಲೆಲ್ಲ ಆಳವಿತ್ತು. ನಿಮ್ಮ ವಿಶ್ವಾಸ ಬಲಪಡಿಸುವಂತಹ ವಿಶ್ವಾಸ, ದೇವರು ನನ್ನೊಂದಿಗಿದ್ದಾರೆ, ದೇವರು ನಿನ್ನೊಂದಿಗೆ ಇದ್ದು ನಿನ್ನ ಮುಂದೆ ಏನೇ ಅವಮಾನಗಳು ಎಂಥ ಹೋರಾಟಗಳು ಬಂದರೂ ನಿನ್ನ ಜೀವನದಲ್ಲಿ ನಿನ್ನ ನಾಶವಾಗಲಿಕ್ಕೆ ಬಿಡೋದಿಲ್ಲ. ನಿನ್ನ ಯಾರು ದೋಷಾರೋಷಣೆ ಮಾಡೋದನ್ನ ನಾಶ ಮಾಡಲಿಕ್ಕೆ ಬಿಡೋದಿಲ್ಲ, ನಿನ್ನ ಸಾಯಲಿಕ್ಕೆ ಬಿಡೋದಿಲ್ಲ, ಕೆಟ್ಟದಕ್ಕೆ ಹೋಗ್ಲಿಕ್ಕೆ ಬಿಡೋದಿಲ್ಲ, ದೇವರಿಂದ ತೊರೆದು ಬಿಡಲಿಕ್ಕೆ ಸಾಧ್ಯವಿಲ್ಲ ಎಂಬುವಂತಹ ಸತ್ಯವನ್ನು ನಾವಿಂದ ಧ್ಯಾನಿಸ್ತಾ ಇದ್ದೇವೆ. ಪವಿತ್ರಾತ್ಮನು ಕಲಿಸಿಕೊಡ್ತಾ ಇದ್ದಾರೆ. ಸೊ ರೋಮನರಿಗೆ ಬರೆದ ಪತ್ರ 8:27 ಅಂತರಂಗಗಳನ್ನು ಈಕ್ಷಿಸುವ ದೇವರು, ಅಂತರಂಗಗಳನ್ನ ಈಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನೆಂದು ಬಲ್ಲರು. ಇಸ್ನೋ ಅಂತರಂಗವನ್ನು ಈಕ್ಷಿಸುವ ದೇವರು ಪವಿತ್ರಾತ್ಮರ ಇಂಗಿತವೇನು, ಅಂದರೆ ಪವಿತ್ರಾತ್ಮರ ದಾಹವೇನು, ಪವಿತ್ರಾತ್ಮರ ಆಸೆ ಏನು ಎಂಬುದನ್ನ ಅರಿತಿದ್ದಾರೆ. ಇಸ್ನೋ ನೋಡಿ, ತಂದೆ ದೇವರಿಗೂ ಯೇಸು ಸ್ವಾಮಿಗೂ ಪವಿತ್ರಾತ್ಮರಿಗಿರುವಂತಹ ಬಂಧ, ಟ್ರಿನಿಟಿ ಆಫ್ ಗಾಡ್, ತ್ರಯೇಕ ದೇವರು. ದೇವರು ಒಬ್ಬರಲ್ಲ, ದೇವರು ಮೂವರು. ಆದಿ ಕಾಂಡದ ಪುಸ್ತಕಗಳನ್ನು ಓದ್ಕೊಂಡು ಬರ್ಬೇಕಾದ್ರೆ ಅಲ್ಲಿ ಗೊತ್ತಾಗ್ತದೆ, ವಾಕ್ಯನೇ ಹೇಳ್ತದೆ, ದೇವರು ಒಬ್ಬರಲ್ಲ ಮೂವರು. ಸನ್ ಗಾಡ್, ಫಾದರ್ ಸನ್ ಅಂಡ್ ದ ಹೋಲಿ ಸ್ಪಿರಿಟ್. ಅಂತರಂಗದಲ್ಲಿರುವುಗಳನ್ನ ಈಕ್ಷಿಸುವಂತ ಅಂದ್ರೆ ನೋಡುವಂತಹ ದೇವರು ಪವಿತ್ರಾತ್ಮರ ಇಂಗಿತ ಏನೆಂದನ್ನ ಬಲ್ಲರು. ಅಂದ್ರೆ ದೇವರ ಅಂತರಂಗವನ್ನು ನೋಡ್ತಾರೆ, ಹಾಗೆ ನೋಡುವಂತ ದೇವರು ಪವಿತ್ರಾತ್ಮರ ಆಸೆ ಏನೆಂಬುದನ್ನು ಸಹ ನೋಡ್ತಾರಂತೆ, ಪವಿತ್ರಾತ್ಮರ ಆಸೆಯನ್ನು ಅವರು ಅರ್ಥಕೊಳ್ತಾರಂತೆ. ಯಾಕೆಂದ್ರೆ ನಿನ್ನಲ್ಲಿ ವಾಸ ಮಾಡ್ತಾರೆ, ನೀವೆಲ್ಲರೂ ಉತ್ತರನ ಕೊಟ್ರಿ, ತುಂಬಾ ಚೆನ್ನಾಗಿ ಕೊಟ್ರಿ. ಸೊ ನಿಮ್ಮಲ್ಲಿ ಪವಿತ್ರಾತ್ಮರಿದ್ದಾರೆ, ಈ ಪವಿತ್ರಾತ್ಮರಿಗೆ ನೀವು ಯಾರಂತ ಚೆನ್ನಾಗಿ ಗೊತ್ತು. ಇಸ್ ನೋ ಎವ್ರಿಥಿಂಗ್. ನೀನು ಹೇಗಿದ್ದೀಯಾ, ದುರ್ಬಲನಾಗಿದ್ದೀಯಾ ಅಥವಾ ನೀನು ನಿರ್ದೋಷಿಯಾಗಿದ್ದೀಯಾ? ಸೊ ನಿನ್ನ ಮನಸ್ಸಲ್ಲಿ ಒಂದು ಪಾಕ ಬಲಹೀನಾಗಿದ್ರು, ನೀನು ಎಷ್ಟು ಪಶ್ಚಾತ್ತಾಪ ಪಡುವಳಾಗಿದ್ದೀಯಾ, ಪಡುವನಾಗಿದ್ಯಾ, ಎಷ್ಟು ದೇವರಿಗಾಗಿ ಹಂಬಲಿಸ್ತಾ ಇದೀಯಾ, ಆ ದೇವರನ್ನ ಸನ್ನಿಧಿಯಲ್ಲಿ ಎಷ್ಟು ನೀನು ಮೊಣಕಾಲಾಗ್ತಾ ಇದೀಯಾ, ಎಷ್ಟು ಸಂತೋಷಿಸ್ತಾ ಇದೀಯಾ, ಕಣ್ಣೀರು ಸುರಿಸ್ತಾ ಇದೆಯಾ? ಇಸ್ ನೋ ಎವ್ರಿಥಿಂಗ್. ಹೋಲಿ ಸ್ಪಿರಿಟ್ ಸೇ ನೋ ಎವ್ರಿಥಿಂಗ್. ಸೊ ಇದು ಪವಿತ್ರ, ದೇವರಿಗೆ ಗೊತ್ತು ಪವಿತ್ರಾತ್ಮರ ಇಂಗಿತವೇನೆಂದು ದೇವರು ಬಲ್ಲರು. ಯಾಕೆಂದರೆ ವೈ, ದೇವರ ಚಿತ್ತದ ಪ್ರಕಾರವೇ. ಓಕೆ, ಯಾಕೆ ಸೀಕ್ರೆಟ್ ಆಫ್ ಎನರ್ಜಿ, ದೇವರ ಚಿತ್ತದ ಪ್ರಕಾರವೇ ಪವಿತ್ರಾತ್ಮರು ದೇವ ಜನರಿಗಾಗಿ ಭಿನ್ನಯಿಸುತ್ತಾರೆ. ಹಾಲಲುಯಾ, ಹಾಲಲುಯಾ, ಅಮೇನ್, ಅಮೇನ್, ಅಮೇನ್. ದೇವ ಜನರಿಗಾಗಿ, ಬೇರೆ ಯಾರಿಗಲ್ಲ, ದೇವ ಜನರಿಗಾಗಿ. ಯಾರು ದೇವ ಜನ? ನೀನು ದೇವ ಜನನನ್ನ ನನ್ನ ಸಹೋದರನೇ, ಸಹೋದರಿಯೇ. We are all children of God. We are all children of God. ನಾವೆಲ್ಲರೂ ದೇವಜನರು, ದೇವರ ಮಕ್ಕಳು. ದೇವರ ಜನರು ಅಂದ್ರೆ ದೇವರ ಮಕ್ಕಳು. We are all children of God. ಏನು ಸಂಭವಿಸ್ತದೆ? ದೇವರ ಚಿತ್ತದ ಪ್ರಕಾರವಾಗಿ ಪವಿತ್ರಾತ್ಮರು ದೇವ ಜನರಿಗಾಗಿ ಭಿನ್ನಯಿಸುತ್ತಾರೆ. ಇಸ್ ಪ್ರೈಸಿಂಗ್, ಇಸ್ ಎ ರಿಕ್ವೆಸ್ಟ್ ಟು ಗಾಡ್. ದೇವರಲ್ಲಿ ಭಿನ್ನಯಿಸ್ತಾರೆ ಯಾರು? ಪವಿತ್ರಾತ್ಮರು. ಒಂದು ಕಡೆ ಯೇಸು ಸ್ವಾಮಿ ಭಿನ್ನಯಿಸ್ತಾರೆ, ಇನ್ನೊಂದು ಕಡೆ ಪವಿತ್ರಾತ್ಮರು ಭಿನ್ನಯಿಸ್ತಾರೆ. ಸೊ ವಾಟ್ ಎ ವಂಡರ್ಫುಲ್ ಅಮ್ಮ, ಎಂತಹ ಪ್ರೀತಿ ದೇವರಿಗೇನೆ, ಇಷ್ಟೊಂದು ಪ್ರೀತಿ ನಮ್ಮ ಮೇಲೆ. ಒಂದು ಕಡೆ ಯೇಸು ಸ್ವಾಮಿ ಭಿನ್ನಯಿಸ್ತಾ ಇದ್ದಾರೆ, ಇನ್ನೊಂದು ಕಡೆ ಪವಿತ್ರಾತ್ಮರು ಭಿನ್ನಯಿಸ್ತಾ ಇದ್ದಾರೆ. This is a secret of you and me energy. ಪವಿತ್ರಾತ್ಮರೆ ನನ್ನ ಮುಂದೆ ಇರುವಾಗ ಏನು ಮಾಡ್ಲಿಕ್ಕೆ ಸಾಧ್ಯ? ಅದಕ್ಕೆ ವಾಕ್ಯ ಹೇಳಿತು, ದೇವರೇ ಆರಿಸಿಕೊಂಡವರ ಮೇಲೆ ಯಾರು ದೋಷಾರೋಷಣೆ ಮಾಡಬಲ್ಲರಪ್ಪ? ದೇವರೇ ನಿರ್ದೋಷಿಗಳು, ನಮ್ಮನ್ನು ನಿರ್ದೋಷಿಗಳೆಂದು ನಿರ್ಣಯಿಸಿದ ಮೇಲೆ ಯಾರು ತಾನೇ ನಮ್ಮನ್ನು ಏನು ಮಾಡ್ಲಿಕ್ಕೆ ಸಾಧ್ಯ ಅಪ್ಪ? ನೋ, ಗಾಡ್ ಇಸ್ ಗ್ರೇಟ್. ಹೌದಲ್ಲ, ದೇವರು ದೊಡ್ಡವರು, ಎಷ್ಟು ದೊಡ್ಡವರು, ಕೆಳಗೆ ಮಲಗಿ ತಲೆಯಿಂದ ಹಂಗೆ ಎತ್ತಿ ನೋಡುವಷ್ಟು ದೊಡ್ಡದವರು.
ಸಿಂಹಾಸನ ಸ್ವರ್ಗವೇ ಆಕಾಶವೇವರ ಸಿಂಹಾಸನ ಭೂಮಿಯವರ ಪಾದಪೀಠ ಭೂಮಿಯಲ್ಲಿ ನಿಂತುಕೊಂಡು ತಲೆನ ಎತ್ತಿ ನೋಡುದು ಅಷ್ಟು ದೊಡ್ಡವರು ಈಗ ಗೊತ್ತಾಯ್ತಾ ಸೀಕ್ರೆಟ್ ಆಫ್ ಎನರ್ಜಿ ಏನಂತ ಈಸ್ ನೋ ಎವ್ರಿಥಿಂಗ್ ಈಸ್ ನೋ ಯುವರ್ ಮರ್ಸಿಫುಲ್ ಹಾರ್ಟ್ ಈಸ್ ನೋ ಇವರಿಗೆ ಗೊತ್ತು ಅವರಿಗೆ ಗೊತ್ತು ನಿನ್ನ ಕರುಣೆಯ ಹೃದಯ ಅವರಿಗೆ ಗೊತ್ತು ನಿನ್ನ ಪಶ್ಚಾತ್ತಾಪದ ಹೃದಯ ಅವರಿಗೆ ಗೊತ್ತು ನಿನ್ನ ವಿಶ್ವಾಸದ ಹೃದಯ ಅವರಿಗೆ ಗೊತ್ತು ಈಸ್ ನೋ ಎವ್ರಿಥಿಂಗ್ ಅದು ಬೇರೆ ನೋಡಿ ಎಂತ ನಾವು ದೇವರ ಮಕ್ಕಳು ನೋಡಿ ಎಷ್ಟು ನಾವು ಭಾಗ್ಯವಂತರು ಒಂದು ಕಡೆ ಪವಿತ್ರಾತ್ಮರು ಪ್ರಾರ್ಥಿಸ್ತಾರೆ ಒಂದು ಕಡೆ ಯೇಸು ಸ್ವಾಮಿ ಪ್ರಾರ್ಥಿಸ್ತಾ ಇದ್ದಾರೆ ಅದಕ್ಕೆ ನೀನು ಸಾಯ್ತಾ ಇಲ್ಲ ನೋಸವ ಅದಕ್ಕೆ ನೀನು ಸಾಯಲಿಲ್ಲ ಸುನಿಯಪ್ಪ ನೀನು ಅದಕ್ಕೆ ಸಾಯಲಿಲ್ಲ ಎರೆನಪ್ಪ ನೀನು ಅದಕ್ಕೆ ಸಾಯಲಿಲ್ಲ ಡೆಲಿಯ ನೀನು ಅದಕ್ಕೆ ಸಾಯಲಿಲ್ಲ ತೇಜು ತ್ರೇಜ ಅದಕ್ಕೆ ನೀವು ಸಾಯಲಿಲ್ಲ ಅಂಚಣಿ ಅದಕ್ಕೆ ನೀವು ಸಾಯಲಿಲ್ಲ ನೀವೆಲ್ಲ ಯಾಕೆ ಎಷ್ಟೆಷ್ಟೋ ಬಂದಿರ್ಬೋದು ನಿಮ್ಮ ಜೀವನದಲ್ಲಿ ಅವಮಾನ ನಿಂದೆ ಹೋರಾಟ ನಾಚಿಕೆ ಕೆಡುತ್ತನ ಏನೇನೋ ಬಂದಿರ್ಬೋದು ಬಟ್ ನೌ ಯು ಆರ್ ಅಲೈವ್ ವೈ ಜೀಸ್ ಹೋಲಿ ಸ್ಪಿರಿಟ್ ಯುವರ್ ಸೀಕ್ರೆಟ್ ಆಫ್ ಎನರ್ಜಿ ಒಂದೆಡೆ ಯೇಸು ಸ್ವಾಮಿ ನಿನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಒಂದೆಡೆ ಪವಿತ್ರಾತ್ಮ ನಿನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಸೊ ಅದರಿಂದ ನಾವು ಇವತ್ತು ಜೀವಿಸಿದ್ದೇವೆ ಹತ್ತು ಕಾರ್ಯಗಳನ್ನು ಜಯಿಸ್ತಾ ಇದ್ದೇವೆ ಸೋಲ್ಜರ್ ಒನ್ ಮ್ಯಾನ್ ಆರ್ಮಿಯಾಗಿ ನಾವು ನಿಂತಿದ್ದೇವೆ ವಿ ಆರ್ ಆಲ್ ಒನ್ ಮ್ಯಾನ್ ಆರ್ಮಿ ಇಲ್ಲಿ ಯೇಸು ಸ್ವಾಮಿ ಇಲ್ಲಿ ಪವಿತ್ರಾತ್ಮರು ಇಲ್ಲಿ ಯೇಸು ಸ್ವಾಮಿ ಇಲ್ಲಿ ಪವಿತ್ರಾತ್ಮರು ಬಲಗೈಯಾಗಿ ಯೇಸು ಸ್ವಾಮಿ ಎಡಗೈಯಾಗಿ ಪವಿತ್ರಾತ್ಮರು ಯಾರು ನಮ್ಮನ್ನು ಸೋಲಿಸ್ಲಿಕ್ಕೆ ಸಾಧ್ಯ ಯಾರು ಸೋಲಿಸ್ಲಿಕ್ಕೆ ಸಾಧ್ಯ ನಿಮ್ಮನ್ನ ನೋವು ಕೊಡ್ಬೋದು ಅಷ್ಟೇ ಸಾಯ ತನಕ ನೋವು ಕೊಡ್ಬೋದು ಒಂದು ಪಕ್ಷ ನಾಳೆ ಸತ್ತೋಗ್ತೀನಿದ್ರು ಸರಿನೇ ಅಥವಾ ಇನ್ನು ಒಂದು ಗಂಟೆಯಲ್ಲಿ ಸತ್ತೋಗ್ತೀನಿದ್ರು ನೋವು ಕೊಡ್ಬೋದು ಪ್ರಿಯರೇ ಇದು ನನ್ನ ಜೀವಂತ ಅನುಭವದಲ್ಲಿ ಹೇಳ್ತಾ ಇದ್ದೇನೆ ಪ್ರಿಯರೇ ಜೀವಂತ ಅನುಭವದಲ್ಲಿ ಹೇಳ್ತಾ ಇದ್ದೇನೆ ಪ್ರಿಯರೇ ನನ್ನನ್ನು ಬಹಿಷ್ಕರಿಸಿದಂತಹ ದಿನಗಳು ಬಹಿಷ್ಕರಿಸಿದಂತಹ ಜನರು ಬಹಿಷ್ಕರಿಸಿದಂತಹ ಕುಟುಂಬದವರು ಬಹಿಷ್ಕರಿಸಿದಂತಹ ಧರ್ಮಸಭೆಯಲ್ಲಿ ಬಹಿಷ್ಕರಿಸಿದಂತಹ ಅಭಿಷಿಕ್ತ ಗುರುಗಳು ಅವಮಾನ ಪಡಿಸಿದಂತಹ ಎಷ್ಟೋ ಗಣ್ಯರು ವಿಶ್ವಾಸಿಗಳು ಶುಭ ಸಂದೇಶ ಸಾರುವವರು ಕುಟುಂಬದಲ್ಲಿರುವವರು ನುಚ್ಚು ನೂರಾಗಿ ನನ್ನನ್ನು ನುರುಕುಲು ಮಾಡಿದಂತಹ ಸನ್ನಿವೇಶಗಳು ನನ್ನ ಮುಂದೆ ಇಂದಿಗೂ ನಾನು ಜೀವಿಸ್ತಾ ಇದ್ದೇನೆ ಎಲ್ಲರೂ ಹೇಳ್ತಾ ಇದ್ರು ಈಗ ಸತ್ತೋಗ್ತಾನೆ ಅವನು ಈಗ ಸುಸೈಡ್ ಮಾಡಿ ಸತ್ತೋಗ್ತಾನೆ ಇವತ್ತು ಸತ್ತೋಗ್ತಾನೆ ಅವನು ಬದುಕೋದಿಲ್ಲ ರೊಸಾರಿ ಬದುಕೋದಿಲ್ಲ ಎಸ್ ಈಸ್ ಅಲೈವ್ ಜೀವಿಸಿದ್ದೇನೆ ಈಗಲೂ ನಾನು ಜೀವಿಸ್ತಾ ಇದ್ದೇನೆ ನೌ ಆಲ್ಸೋ ಐ ಆಮ್ ಇನ್ ಫ್ರಂಟ್ ಆಫ್ ಯು ಯಾಕೆ ನನ್ನ ಪವಿತ್ರಾತ್ಮರು ನನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ನನ್ನ ಯೇಸು ಸ್ವಾಮಿ ನನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ನಾನು ಜನ್ಮ ಕೊಟ್ಟ ಮಕ್ಕಳೇ ನನಗೆ ಶತ್ರುವಾಗಿ ಬಂದರು ನನ್ನ ಪವಿತ್ರಾತ್ಮರು ನನಗಾಗಿ ಭಿನ್ನಯಿಸ್ತಾರೆ ನಾನು ನನ್ನ ಪತ್ನಿಯಾದವಳು ಸಹಬಾಳ್ವೆಯಾಗಿ ಬಂದವಳು ನನ್ನನ್ನು ನಾಶ ಮಾಡಲಿಕ್ಕೆ ಪ್ರಯತ್ನ ಪಟ್ಟರು ಪವಿತ್ರ ಆತ್ಮ ನನಗಾಗಿ ಪ್ರಾರ್ಥಿಸ್ತಾ ಇರ್ತಾರೆ ಯೇಸು ಸ್ವಾಮಿ ನನಗೆ ಪ್ರಾರ್ಥಿಸ್ತಾ ಇರ್ತಾರೆ ನನ್ನ ಒಡ ಹುಟ್ಟಿದವರೇ ಬಂದರು ನನ್ನ ಮಿತ್ರರೇ ಬಂದರು ಜೊತೆಯಲ್ಲಿರುವವರೇ ಬಂದರು ಊರಿನ ಜನತೆಯೇ ಬಂದರು ಪವಿತ್ರಾತ್ಮರು ನನಗಾಗಿ ಪ್ರಾರ್ಥಿಸ್ತಾ ಇದ್ದಾರೆ ಯೇಸು ಸ್ವಾಮಿ ನನಗಾಗಿ ಪ್ರಾರ್ಥಿಸ್ತಾರೆ ಅದಕ್ಕೇನೆ ಈ ಸ್ವರ್ಗೀಯ ಯಾತ್ರೆ ಮುಖಾಂತರವಾಗಿ 5 ಗಂಟೆಗಳ ಶುಶ್ರೂಷೆ ನಿಮ್ಮ ಮುಂದೆ ಲೈವ್ ಆಗಿ ನಾನು ಕೊಡ್ಲಿಕ್ಕೆ ಸಾಧ್ಯವಾಗ್ತಾ ಇದೆ ಇಲ್ಲಾಂದ್ರೆ ನಾನು ಸತ್ತು ಹೋಗ್ತಾ ಇದ್ದೆ ಯಾಕೆ ದೇವರು ನನ್ನೊಂದಿಗಿದ್ದಾರೆ ಸೊ ಈಸ್ ವಿತ್ ಮೀ ದೇವರೇ ನನ್ನ ಗೊಲ್ಲ ಕೊರತೆಯು ನನಗಿಲ್ಲ ಹಸಿರುಗವಲಿನಲ್ಲಿ ನನ್ನನ್ನು ತಂಗಿಸುತ್ತಾರೆ ಹೌದಲ್ಲ ಖಂಡಿತ ನಿಮ್ಮ ಗೊಲ್ರಪ್ಪ ಅಪ್ಪ ಎಲ್ಲ ದೇವಸ್ವಾಮಿ ನಿಮ್ಮ ಗೊಲ್ರಪ್ಪ ಹೌದಪ್ಪ ನಾನು ಒಪ್ಪಿಕೊಳ್ತೇನಪ್ಪ ನಾವೆಲ್ಲ ಅವ್ರ ಗೊಲ್ಲನ್ನೇ ನಾನು ಅವಾಗಲೇ ನನ್ನ ಗೊಲ್ಲ ಇಲ್ಲ ನಮ್ಮಗ ನನ್ನ ಗೊಲ್ಲ ನಿಮ್ಮ ಗೊಲ್ಲ ಇಲ್ಲ ಅಂತೇಳಿ ಇಲ್ಲ ನಿಮ್ಮೆಲ್ಲರೂ ಗೊಲ್ಲರು ಯೇಸು ಸ್ವಾಮಿ ನಮ್ಮೆಲ್ಲರೂ ಗೊಲ್ಲರು ಯೇಸು ಸ್ವಾಮಿ ಸೊ ವಿ ಆರ್ ಆಲ್ ಲವ್ ಜೀಸಸ್ ವಿ ಆರ್ ಆಲ್ ಫಾಲೋಯಿಂಗ್ ದ ಜೀಸಸ್ ವಿ ಆರ್ ಆಲ್ ಒಬೆ ದ ವರ್ಡ್ ಆಫ್ ಗಾಡ್ ವಿ ಆರ್ ಆಲ್ ಲಿಸನ್ ದ ವರ್ಡ್ ಆಫ್ ಗಾಡ್ ವಿ ಆರ್ ಪ್ರೊಕ್ರೈಮ್ ದ ವರ್ಡ್ ಆಫ್ ಗಾಡ್ ವಿ ಆರ್ ಆಲ್ ಟ್ರಸ್ಟ್ ದ ವರ್ಡ್ ಆಫ್ ಗಾಡ್ ನಿಜಲ್ಲ ಸೊ ಈ ಸತ್ಯವನ್ನು ನಾವು ಕಂಡುಕೊಳ್ಬೇಕು ಸೊ ನಿಜವಾಗಿಯೂ ಐ ಲವ್ ಯು ಸೋ ಮಚ್ ಫಾರ್ ಯು ಆಲ್ ಖಂಡಿತ ಮೌಲಿ
ಖಂಡಿತವಾಗಿ ದೇವರು ನಿಮಗೊಲ್ಲನೆಪ್ಪ. ಎಸ್, ಐ ಅಗ್ರಿ, ಐ ಸರೆಂಡರ್, ಸಾರಿ. ಹಲಲೀಯ, ಹಲಲೀಯ. ಅದಕ್ಕೆ ನೀವೆಲ್ಲ ಜೀವಿಸಿದ್ದೀರಿ, ಹೌದು. ಎಸ್ ಮೌಲಿ, ನೋಡಿ, ನಿಮ್ಮ ಜೀವನದಲ್ಲಿ ನೀವು ಏಕಾಂಗಿ ಆಗಿದ್ರು, ನಿಮ್ಮ ವಿವಾಹವಾಗಿ ಇಷ್ಟು ವರ್ಷಗಳಾದರೂ ಒಂದು ನಿಮಗೆ ಒಂದು ಮಗು ಇಲ್ಲ, ನಿಮ್ಮ ದುಃಖ ಎಷ್ಟಿರಬಹುದು. ಏಕಾಂಗಿಯಾಗಿ ಪತಿ ನಿಮ್ಮ ಗಂಡನಿಗೆ ನೀವು ಮಗುವಾಗಿ, ನಿಮಗೆ ನಿಮ್ಮ ಗಂಡ ಮಗುವಾಗಿ, ಇಬ್ಬರು ಇಷ್ಟು ವರ್ಷಗಳ ಕಾಲದಿಂದ ಜೀವಿಸ್ತಾ ಇದ್ದೀರಿ ಅಂದ್ರೆ ಒಂದು ಮಗು ಆಗ್ಲಿಲ್ಲ, ಈ ಪ್ರಾಯ ಆಗಿ ಹೋಯ್ತು ಅಂತ ಹೇಳ್ಬೇಕದನ್ನು. ಈ ಪ್ರಾಯವಾದ ದಿನದಲ್ಲಿ ಈ ದೇವರ ವಾಕ್ಯವನ್ನು ಕೇಳಿ ಕುಳಿತು ನೀವು ಧ್ಯಾನಿಸಿ ಸಂತೋಷ ಪಡ್ತಾ ಇದ್ರಂದ್ರೆ ಸಾಯ್ ವಿಷ್ಯು, ಖಂಡಿತವಾಗಿ ದೇವರು ನಿಮಗೊಲ್ಲಾನೆ. ಎಸ್, ಆ ಪ್ರಭುನ ಎಷ್ಟು ನೀವು ಪ್ರೀತಿಸ್ತಾ ಇದ್ದೀರಿ. ಎಸ್, ಐ ನೋ ದಟ್. ಯಾರು ಇಲ್ಲ ಅಂದ್ರೂ ಆ ಪ್ರಭುವಿನಲ್ಲಿ ಭರವಸೆ ಇಟ್ಟು ಹಗಲು ರಾತ್ರಿ ಪ್ರಾರ್ಥಿಸ್ತಾ ಜೀವಿಸ್ತಾ ಇದ್ದೀರಿ. ಮದುವೆಯಾಗಿ 25-28 ವರ್ಷ ಆದರೂ ಒಂದು ಮಗು ಇಲ್ಲ ಎಂಬಂತಹ ವೇದನೆ ಇದ್ರೂ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಮಗುವಾಗಿ ಇವತ್ತು ವಿಶ್ವಾಸಿಯಾಗಿ ಜೀವಿಸ್ತಾ ಇದ್ರಿ. ಈ ಸ್ವರ್ಗಯಾತ್ರೆ ಮುಂದೆ ಈ ಸ್ಕ್ರೀನಲ್ಲಿ ನೀವು ಇದ್ದೀರಿ. ಸೊ ಐ ಕಂಗ್ರಾಚುಲೇಷನ್. ಪ್ರೀಸ್ ಲೋ, ಪ್ರೀಸ್ ಲೋ. ಪ್ರಿಯರೇ, ನಾವು ನಮ್ಮ ದುಃಖವನ್ನು ನೋಡಬಾರ್ದು. ಸುನಿ, ಯಾವುದಪ್ಪ ನಿನ್ನ ಜೀವನದಲ್ಲಿ ನೀನು ಎಷ್ಟು ನೋವು. ಸೊ ಐ ನೋ, ಐ ನೋ ನಿನ್ನ ಜೀವನದಲ್ಲಿ ಗ್ರಟ್ಟ, ನಿನ್ನ ಜೀವನದಲ್ಲಿ ಗಾಯಗಳು. ಸೊ ಐ ನೋ, ಖಂಡಿತವಾಗಿ ದೇವರು ನಿನ್ನ ಗೊಲ್ಲ. ನೋವಾ? ಎಸ್, ನಿಮ್ಮ ಜೀವನದಲ್ಲ ದೇವರು ನಿಮ್ಮ ಗೊಲ್ಲನೆ 100%. ಡೆಲ್ವಿಯಾ, 100%, 100%, ಖಂಡಿತವಾಗಿ ನಿಮ್ಮೆಲ್ಲರ ಜೀವನದಲ್ಲಿ ಯೇಸು ಸ್ವಾಮಿಯ ಗೊಲ್ಲ. ಎಸ್, ಎಸ್, ನಿಮ್ಮೆಲ್ಲರನ್ನು ವಂದಿಸ್ತೇನೆ, ನಿಮ್ಮೆಲ್ಲರನ್ನು ವಂದಿಸ್ತೇನೆ, ನಿಮ್ಮೆಲ್ಲರನ್ನ ನಾನು ಕೃತಜ್ಞತೆಯನ್ನು ಹೇಳ್ತೇನೆ. ಸೊ ವಿ ಆರ್ ಆಲ್ ಚಿಲ್ಡ್ರನ್ಸ್ ಆಫ್ ಗಾಡ್. ಎಸ್, ಹೌದು ರಿಚರ್ಡ್, ಎಸ್, ದೇವರು ನಿಮ್ಮ ಗೊಲ್ಲಾನೆ. ಯಾಕೆಂದ್ರೆ ನಿಮಗಿರುವಂತಹ ಒಳ್ಳೆಯ ಮನಸ್ಸು, ನಿಮಗಿರುವಂತಹ ಒಳ್ಳೆಯ ಒಂದು ವಿಶ್ವಾಸ. ಎಸ್, ಎವ್ರಿಥಿಂಗ್, ಎವ್ರಿಥಿಂಗ್. ತೇಜಾ, ತ್ರೇಜಾ. ಐ ನೋ ಎಷ್ಟು ಸಂಕಟ, ಎಷ್ಟು ಹೋರಾಟಗಳು ಬಂದರು, ಎಷ್ಟು ರೋಗಗಳು ಬಂದರು, ಎಷ್ಟು ವೇದನೆಗಳು ಬಂದರೂ ದೇವರನ್ನ ಬಿಡದೆ, ಯಾರನ್ನು ಹಿಂಬಾಲಿಸದೆ ದೇವರೇ ನನ್ನ ಗೊಲ್ಲ ಹೇಳಿ ಅಂತ ಹೇಳಿ ಹಗಲು ರಾತ್ರಿ ನಿನ್ನ ದೇವರನ್ನ ನೀವು ಪ್ರಾರ್ಥಿಸ್ತಾ ಇದ್ದೀರಿ. ಎಸ್, ದೇವರೇ ನಿಮ್ಮ ಗೊಲ್ಲಪ್ಪ. ಎಸ್, ನಾನು ಒಪ್ಪಿಕೊಳ್ತೇನೆ, ನಾನು ನಿಮ್ಮ ಮುಂದೆ ಒಪ್ಪಿಕೊಳ್ತೇನೆ. ಖಂಡಿತವಾಗಿ ನನಗಿಂತ ನೀವು ಹೆಚ್ಚಾಗಿ ದೇವರನ್ನ ಪ್ರೀತಿಸಿ ನಾನು ಒಪ್ಪಿಕೊಳ್ತೇನೆ. ಸೊ ನೀವೆಲ್ಲರೂ ಖಂಡಿತ ಈ ದೇವರ ವಾಕ್ಯನ ಆಲಿಸ್ತಾ ನೀವೆಲ್ಲರೂ ದೇವರ ಗೊಲ್ಲ. ನಿಮಗೆಲ್ಲರಿಗೂ ದೇವರೇ ಗೊಲ್ಲ, ದೇವರೆಲ್ಲರಿಗೂ ಗೊಲ್ಲ. ಎಸ್, ಎಷ್ಟು ಜನ ಕೇಳ್ತಾ ಇದ್ದಾರೆ ಈ ದೇವರ ವಾಕ್ಯವನ್ನ, ಖಂಡಿತವಾಗಿ ದೇವರು ನಿಮ್ಮ ರಕ್ಷಿಸ್ತಾ ಇದ್ದಾರೆ. ಅದನ್ನು ಇವತ್ತು ತಿಳ್ಕೊಳ್ಳಿ. ಯಾರೇ ದೋಷಾರೋಷಣೆ ಮಾಡಿದ್ರು, ಯಾರೇ ಅಪವಾದ ಹೇಳಿದ್ರು, ಯಾರೇ ನಿಮ್ಮನ್ನು ನಾಚಿಕೆಗೊಳಪಡಿಸಿದ್ರು, ಯಾರೇ ಅವಮಾನ ಪಡಿಸಿದ್ರು, ತೆಗಳಿದ್ರುವೆ, ಚಿಂತೆ ಮಾಡಲೇಬೇಡಿ, ನೀವು ದೋಷಿಗಳಲ್ಲ. ದೇವರೇ ನಿಮ್ಮನ್ನು ನಿರ್ದೋಷಿಗಳಿಂದ ನಿರ್ಣಯಿಸಿ ಆಗಿದೆ, ಮತ್ತೆ ಇನ್ನೊಬ್ಬರು ದೋಷಿ ಅಂತ ಹೇಳಿದ್ರೆ ಏನು ಪ್ರಯೋಜನ? ನೀವು ಸಾಯೋದಿಲ್ಲ, ಬದುಕ್ತೀರಿ. ದೇವರ ಮಕ್ಕಳಾಗಿ ಒನ್ ಮ್ಯಾನ್ ಆರ್ಮಿಯಾಗಿ ನೀವು ಜೀವಿಸ್ತೀರಿ. ಓಕೆ, ಐ ಪ್ರೇ ಫಾರ್ ಯುವರ್ ಆಲ್ ಇಂಟೆನ್ಷನ್ಸ್ ಅಂಡ್ ಐ ಪ್ರೇ ಫಾರ್ ಯುವರ್ ಆಲ್ ನೀಡ್ಸ್. ವೈ? ಯು ಆರ್ ಆಲ್ ಚಿಲ್ಡ್ರನ್ಸ್ ಆಫ್ ಗಾಡ್, ವಿ ಆರ್ ಆಲ್ ಚಿಲ್ಡ್ರನ್ಸ್ ಆಫ್ ಗಾಡ್. ಸೊ ದಯವಿಟ್ಟು ವಾಕ್ಯವನ್ನು ಕೇಳ್ತಾ ಇದ್ದೀರಿ, ದಯವಿಟ್ಟು ಶೇರ್ ಮಾಡಿ. ಪ್ರತಿ ದಿನದ ಈ ಲೈವ್ಗೆ ಬೇರೆಯವ್ರನ್ನ ಕರೀರಿ, ನಿಮ್ಮ ಸ್ನೇಹಿತರೆಲ್ಲ ಇದ್ರೆ ಸ್ವಲ್ಪ ದಯವಿಟ್ಟು ಕರೀರಿ. ಹಾಗೂ ಇನ್ನೊಂದು ವಿಶೇಷ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ರಿಯರೇ. ದಯವಿಟ್ಟು ಯೂಟ್ಯೂಬ್ ಚಾನಲ್ಗೆ ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ 3-4 ಜನ ಇದ್ರು, ಆ 3-4 ಜನ ಸೇರಿಸಿ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದ್ರೆ ನಾವು ಲೈವ್ ಆಗಿ ವಿಡಿಯೋನ ಕ್ಯಾಮ್ರಾವನ್ನು ವಿಡಿಯೋನ ನಾವು ಪ್ರಸಾರ ಮಾಡಬೇಕಾಗಿದೆ ಯೂಟ್ಯೂಬಲ್ಲಿ. ಸೊ ಅದರಿಂದ ಡೈರೆಕ್ಟಾಗಿ ಮಾಡಲಿಕ್ಕೆ ನಮಗೆ ಅದು ಅನುಕೂಲ ಆಗ್ತದೆ. ಅದರಿಂದ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ, ಯಾರಿಗೆಲ್ಲ ಮೊಬೈಲ್ ಇದೆಯೋ ಅವ್ರಿಗೆ ಈ ಸ್ವರ್ಗೀಯ ಯಾತ್ರೆ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ದಯವಿಟ್ಟು ಹೇಳಿ. ಓ ಮೌಲಿ ಕುಟ್ಟಿನ, ಹ್ಯಾಪಿ ಬರ್ತ್ಡೇ. ಹ್ಯಾಪಿ ಬರ್ತ್ಡೇ ಟು ಯು, ಹ್ಯಾಪಿ ಬರ್ತ್ಡೇ ಟು ಯು, ಹ್ಯಾಪಿ ಬರ್ತ್ಡೇ ಟು ಯು ಡಿಯರ್ ಮೌಲಿ ಕುಟ್ಟಿನ, ಹ್ಯಾಪಿ ಬರ್ತ್ಡೇ ಟು ಯು. ಮೇ ಗಾಡ್ ಬ್ಲೆಸ್ ಯು, ಹ್ಯಾಪಿ ಬರ್ತ್ಡೇ. ಸೊ ಎಲ್ಲರೂ ಕಂಗ್ರಾಚ್ ಕೊಡೋಣ ಮೌಲಿ ಕುಟ್ಟಿನಗೆ. ಎಲ್ಲರೂ ಒಂದು ವಿಷಯ ಕೊಟ್ಬಿಡೋಣ. ಓಕೆ, ವಿಷಯ, ಹ್ಯಾಪಿ ಬರ್ತ್ಡೇ, ಮೆನಿ ಮೆನಿ ಹ್ಯಾಪಿ ಬರ್ತ್ಡೇ ಆಫ್ ದಿ ಡೇ ಮೌಲಿ ಕುಟ್ಟಿನ. ಕೃಷ್ಣ ಸಿಂಗ್, ಓಕೆ ಗುಡ್, ಕೃಷ್ಣ ಸಿಂಗ್ ನಮಗಾಗಿ ಪ್ರಾರ್ಥಿಸಿ. ಸೊ ನಿಮ್ಮ ವಿಶ್ವಾಸ ಖಂಡಿತವಾಗಿಯೂ ನಾನು ಶ್ರಾಂಗಲೀಯ. ಸೊ ಖಂಡಿತವಾಗಿಯೂ ದೇವರು ನಿಮ್ಮನ್ನು ಆಶ್ವಾಸಲಿ ಕೃಷ್ಣ ಸಿಂಗ್. ಸೊ ಪ್ರಾರ್ಥಿಸಿ, ದೇವರ ವಿಶ್ವಾಸ ನಿಮ್ಮಲ್ಲಿ, ನಿಮ್ಮ ಹೃದಯದಲ್ಲಿ, ನಿಮ್ಮ ಜೀವನದಲ್ಲಿ ಸೊ ಬೆಳಗಲಿ ಎಂದು ನಾನು ಸಹ ಹಾರೈಸ್ತೇನೆ. ಸೊ ಒನ್ ಮೋರ್ ಟೈಮ್, ಮೌಲಿಕಿಟ್ಟನ ಕೇಕ್ ಇಲ್ವಾ ಯಾರಿಗೂ? ನಮಗೆಲ್ಲ ಏನು ಕೊಡೋದಿಲ್ವ ನೀವು? ಪ್ಲೀಸ್ ನೋಡಿ, ಕೊನೆಯಲ್ಲಿ ಹೇಳ್ತಾ ಇದ್ರು ನೋಡಿ, ನಮ್ದು ಬರ್ತ್ಡೇ ಇವತ್ತು ನಮಗಾಗಿ ಪ್ರಾರ್ಥಿಸಿ ಅಂತೇಳಿ. ಹಾ, ಹ್ಯಾಪಿ ಬರ್ತ್ಡೇ. ಖಂಡಿತವಾಗಿ ನೀವು ಅದೃಷ್ಟವಂತರು. ನೋಡಿ, ಎಲ್ಲ ವಿಶ್ವಾಸಿಗಳು ನಿಮ್ಮನ್ನು ವಿಶ್ ಮಾಡ್ತಾ ಇದ್ದಾರೆ. ಸೊ ಎವರಿಬಡಿ ಇಸ್ ವಿಶಿಂಗ್ ಫಾರ್ ಯು. ಸೊ ಇವರಿಗೆ ಅದಕ್ಕೆ ಹೇಳಿದೆ, ದೇವರು ನಿಮ್ಮ ಜೊತೆಯಲ್ಲಿದ್ದಾರೆ ಎಂಬುದಾಗಿ. ಸೊ ಇದೇ ಹೇಳೋದು, ದೇವರ ಮಕ್ಕಳ ಕೃಪೆ, ದೇವರ ಮಕ್ಕಳಿಗೆ ಸಿಕ್ಕುವಂತ ಒಂದು ಆಶೀರ್ವಾದ.
ಸೊ ಇವರೆಲ್ಲ ಇವತ್ತು ನಿಮಗಾಗಿ ಪ್ರಾರ್ಥಿಸುತ್ತಾರೆ ಮೌಲಿ ಕುಟಿನ ಓಕೆ ಸೊ ಕಂಗ್ರಾಚುಲೇಷನ್ ಮೆನಿ ಮೆನಿ ಹ್ಯಾಪಿ ಡೇಸ್ ಆಫ್ ದಿ ಡೇ ದೇವರು ನಿಮ್ಮನ್ನ ಸದಾ ಆಶೀರ್ವದಿಸಲಿ ಪ್ರಿಯರೇ ದೇವರ ಕೃಪೆಗಾಗಿ ಪ್ರಾರ್ಥಿಸಿರಿ ಹಾಗೂ ನಾವೆಲ್ಲರೂ ಪ್ರತಿಯೊಬ್ಬರಿಗಾಗಿ ಪ್ರಾರ್ಥಿಸುವ ಈ ಸ್ವರ್ಗೀಯ ಯಾತ್ರೆಯ ಶುಶ್ರೂಷೆಗಾಗಿ ಖಂಡಿತವಾಗಿಯೂ ನಿಮ್ಮನ್ನು ಪ್ರಾರ್ಥಿಸ್ತೇನೆ ಪ್ರಿಯರೇ ಇನ್ನೊಂದು ವಿಶೇಷ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ವಿಧವಾದಂತಹ ಹುಟ್ಟಿದಬ್ಬವಿದ್ದರೆ ವಿವಾಹವಿದ್ದರೆ ವಿವಾಹದ ದಿನವಿದ್ದರೆ ದಯವಿಟ್ಟು ತಿಳಿಸಿ ಪ್ರತ್ಯೇಕವಾಗಿ ನಾನು ನಿಮಗಾಗಿ ಪ್ರಾರ್ಥಿಸ್ತೇವೆ ಪ್ರತ್ಯೇಕವಾಗಿ ನಾನು ನಿಮಗಾಗಿ ಪ್ರಾರ್ಥಿಸ್ತೇವೆ ಓಕೆ ಸೊ ಅದರಿಂದ ನೀವು ತಿಳಿಸಿ ಖಂಡಿತವಾಗಿ ಅದನ್ನು ನಿಮಗಾಗಿ ನಾವು ಪ್ರಾರ್ಥಿಸ್ತೇವೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ ನಿಮ್ಮ ಪ್ರೀತಿಯ ನಲ್ಮಿಯ ಸಹೋದರ ಬ್ರದರ್ ಜಾರಿಯೋ ಪಾಂಡುಪುರ ನನಗಾಗಿ ಪ್ರಾರ್ಥಿಸಿ ಪ್ರಿಯರೇ ನನ್ನ ಭಾರಗಳಿಗಾಗಿ ನನ್ನ ಗಾಯಗಳಿಗಾಗಿ ಹಾಗೂ ನನ್ನ ಆಸೆ ಕನಸುಗಳಿಗಾಗಿ ಪ್ರಾರ್ಥಿಸಿ ಎಂದು ಮತ್ತೊಂದು ಆವೃತ್ತಿ ಕೇಳಿಕೊಳ್ಳುತ್ತೇನೆ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಮೇ ಗಾಡ್ ಬ್ಲೆಸ್ ಯು